ज्ञानानन्दमयम् देवम् निर्मलस्फटिकः कृतिम् आधारम् सर्वविद्यानाम् हयग्रीवमुपास्महे दासम् वसिष्ठनप्तारम् शक्तेः पौत्रमकल्मषम् पराशरात्मजम् वन्दे शुभदातन्तपोनिधिम् व्यासाय उपब्रह्मितवेदाय नमो व्यासाय विष्णवे नमोऽस्तु ते व्यासविशारबुद्धेः पुल्लारविन्दायितपत्रनेत्र येन त्वया भारततैलपूर्णः प्रज्वालितो ज्ञानमयप्रदीपः जडान्तपचिरोन्मत्तम् तमोभूतम् जगद्भवेत् यदि ज्ञानहुताशेन त्वया नोज्ज्वलितम् भवेत् तमसान्धस्य लोकस्य वेष्टितस्य स्वकर्मभिः ज्ञानाञ्जलशलाकाभिः बुद्धिः नेत्रोत्सवकृतः धर्मार्थकाममोक्षार्थैः समासव्यासकीर्तनैः त्वया भारतसूर्येण नृणाम् विनिहतम् तमः प्रपन्नपारिजाताय वेत्ततोत्रैकपाणये ज्ञानमुद्राय कृष्णाय गीतामृतदुहे नमः पुण्यश्रवणकीर्तनम् वासुदेवम् जगद्योनिम् नौमि नारायणम् हरिम् कृष्णाय यादवेन्द्राय ज्ञानमुद्राय योगिने नाथाय रुक्मिणीशाय नमो वेदान्तवेदिने पराशर्यवचःसरोजममलम् गीतार्थगन्धोत्कटम् नानाख्यानकेसरम् हरिकथा सम्बोधनाबोधितम् लोके सज्जनषट्पतैरहरः पेपीयमानम् मुदा भूयाद्भारतपङ्कजम् कलिमलब्धध्वंसन श्रेयसे द्वैपायनोष्ठपुटनिःसृतमप्रमेयम् पुण्यम् पवित्रमत पापहरम् शिवम् च यो भारतम् समधिगच्छति वाच्यमानम् किन्तस्य पुष्करजलैरविशेषनेन यो कोशतम् कनकशृङ्गमयम् ददाति विप्रायवेदविदुषे सुबहुश्रुताय पुण्याम् च भारतकथाम् सततम् शृणोति तुल्यम् फलम् भवति तस्य ततस्य चैव धर्मे चार्थे च कामे च मोक्षे च परसर्षभ यदि हास्ति तदन्यत्र यन्नेहास्ति न कुत्रचित् महत्वाद्भारवत्वाच्च महाभारतमुच्यते निरुक्तमस्य यो वेदा सर्वपापैः प्रमुच्यते युधिष्ठिरो धर्ममयो महाद्रुमः स्कन्धोऽर्जुनो भीमसेनोऽस्य शाखाः माद्रीसुतौ पुष्पफले समृद्धे मूलम् कृष्णो ब्रह्म च ब्राह्मणाश्च धर्मो विवर्धति युधिष्ठिरकीर्तनेन पापः प्रणश्यति वृकोदरकीर्तनेन शत्रुर्विनश्यति धनञ्जयकीर्तनेन मद्रीसुतौ कथयताम् न भवन् भीष्मद्रोणतटा जयद्रथजला गन्धारनीलोपला शल्यग्राहवती कृपेण वैनीकर्णेन वेलाकुला अश्वत्थामविकर्णघोरमकरा दुर्योधनावर्तिनी सोत्तीर्णा खलु पाण्डवैर्णनदी कैवर्तके केशवे श्रीकृष्णाय परब्रह्मणे नमः नारायणम् नमस्कृत्य नरम् चैव नरोत्तमम् देवीम् सरस्वतीम् व्यासम् ततो जयमुदीरयेत् नारायणम् नमस्कृत्य नरम् चैव नरोत्तमम् देवीम् सरस्वतीम् व्यासम् ततो जयमुदीरयेत् श्रीकृष्णाय परब्रह्मणे नमः ತಮಗೆಲ್ಲರಿಗೂ ವಂದನೆಗಳು. ಈ ಹೊತ್ತು ತುಂಬ ಅದ್ಭುತವಾದ ಒಂದು ಕಥೆಯನ್ನು, ಒಂದು ಉಪಾಖ್ಯಾನವನ್ನು ತಮಗೆ ತಿಳಿಸುತ್ತೇನೆ. ಮೊದಲನೆಯದು ಸಾವಿತ್ರಿ ಚರಿತ್ರೆ. ಸಾವಿತ್ರಿ ಕಥೆ ಎಲ್ಲರಿಗೂ ಗೊತ್ತಿರುವುದೇ. ಗೊತ್ತಿದ್ರೂ ಅದರಲ್ಲಿ ವಿಶೇಷ ಅಂಶಗಳುಂಟು. ವೇದವ್ಯಾಸರ ಮೂಲ ಶ್ಲೋಕಗಳನ್ನು ಓದದೇ ಇರುವವರಿಗೆ ಆ ಮರ್ಮಗಳೇ ತಿಳಿಯುವುದಿಲ್ಲ. ಎರಡನೇದು ಈ ಪತಿವ್ರತ ಮಹಾತ್ಮ್ಯಕ್ಕೆ ಸಂಬಂಧಪಟ್ಟ ಇನ್ನೊಂದು ಕಥೆ. ಕಥೆ ಅನ್ನೋದಕ್ಕಿಂತ ದ್ರೌಪದಿ ಸತ್ಯಭಾಮ ಸಂವಾದ. ಮೂರನೇದು ಧರ್ಮವ್ಯಾಧೋಪಾಖ್ಯಾನ.
ಅದರಲ್ಲಿ ಪತಿವ್ರತ ಪ್ರಶಂಸೆ ಇದು ಮೂರು ಒಂದಕ್ಕೊಂದಕ್ಕೆ ಹೊಂದಿಕೊಂಡ ರೀತಿಯಲ್ಲಿರತಕ್ಕಂತಹ ಕಥೆಗಳು. ಇನ್ನೂ ಅವಕಾಶ ಉಳಿದರೆ ಕೊನೆಯಲ್ಲಿ ಬರುವ ಕರ್ಣನ ಕಥೆ, ಕವಚಕುಂಡಲಗಳನ್ನು ಇಂದ್ರ ಅಪಹರಿಸಿಕೊಂಡು ಹೋದ ಕಥೆ, ಏನು ಸ್ವಲ್ಪ ಮಾತಲ್ಲಿ ಹೇಳಲಿಕ್ಕೆ ಬರ್ತದೆ. ಉಳಿದಿದ್ದು ರಾಮೋಪಾಖ್ಯಾನ, 20 ಅಧ್ಯಾಯಗಳಲ್ಲಿ ಹರವಿಕೊಂಡಿರುವ ರಾಮಾಯಣ, ಅದು ನನ್ನ ಕೈಲಾಗುವುದಿಲ್ಲ. ಅದನ್ನು ಪ್ರತ್ಯೇಕವಾಗಿ ಮತ್ತೊಂದು ಸಂದರ್ಭದಲ್ಲಿ ಸಮೀಪ ಕಾಲದಲ್ಲಿಯೇ ವಾಲ್ಮೀಕಿಯನ್ನೇ ಓದಿ ರಾಮಾಯಣವನ್ನು ವಿಸ್ತರಿಸುತ್ತೇನೆ. ರಾಮಾಯಣ ಕಥೆ ಅನೇಕ ಸಲ ಹೇಳಿದ್ದೇನೆ, ತಾವೆಲ್ಲ ಕೇಳಿದ್ದೀರಿ. ಈಗ ಶಾಂತವಾಗಿ ಸಾವಿತ್ರಿ ಕಥೆಯನ್ನು ಕೇಳಬೇಕು. ಈ ಸಾವಿತ್ರಿ ಅಂದರೆ ಯಾರು? ಈ ಕಥೆಗೆ ಏನಿಷ್ಟೊಂದು ಅರ್ಥ? ಸಾವಿತ್ರಿ ಅನ್ನುವ ಶಬ್ದ ಇದು ಸೂರ್ಯ ಭಗವಂತನನ್ನು ಕುರಿತು ಇರುವ ದಿವ್ಯನಾಮ. ಸೂ ಧಾತುವಿಗೆ ಹಡೆಯುವುದು, ಸೃಷ್ಟಿ ಮಾಡುವುದು, ಪಡೆಯುವುದು ಅಂತ ಅರ್ಥ. ಯಾವುದನ್ನು ಸೃಷ್ಟಿ ಮಾಡ್ತಾನೆ? ಸೂರ್ಯ. ಇಡೀ ಜಗತ್ತನ್ನೇ ಸೃಷ್ಟಿ ಮಾಡ್ತಾನೆ. ಯಾವ ಸೂರ್ಯ? ಇವನು ಚ್ಯುತ ಭಾನು ಅಂದ್ರೆ ಒಂದು ದಿವಸ ಚ್ಯುತಿ ಇರುವ ಭಾನು. ಅಚ್ಯುತ ಭಾನು ತಥೋ ಹಿಲ ಜಗತ್ ಪದ್ಮ ಬೋಧಾಯ ಅಚ್ಯುತ ಭಾನುನ ದೇವಕೀ ಪೂರ್ವ ಸಂಧ್ಯಾಯಾಮ್ ಆವಿರ್ಭೂತಂ ಮಹಾತ್ಮನ. ವಿಷ್ಣು ಪುರಾಣದಲ್ಲಿ ಕೃಷ್ಣಾವತಾರವನ್ನು ಕುರಿತು ಹೇಳುವ ಶ್ಲೋಕ ಇದು. ದೇವಕಿ ಪೂರ್ವ ಸಂಧ್ಯಾಯಾಮ್, ದೇವಕಿ ಎಂಬ ಪೂರ್ವ ದಿಕ್ಕಿನಲ್ಲಿ ಒಬ್ಬ ಅಚ್ಯುತ ಭಾನು ಹುಟ್ಟಿದ. ಅದಕ್ಕೋಸ್ಕರ ತಥೋ ಅಖಿಲ ಪದ್ಮ ಪ್ರಬೋಧ, ಜಗತ್ತು ಎಂಬ ಪದ್ಮವು ಅರಳುವುದಕ್ಕಾಗಿ ದೇವಕಿ ಎಂಬ ಪೂರ್ವ ದಿಕ್ಕಿನಲ್ಲಿ ಒಂದು ಸೂರ್ಯೋದಯವಾಯಿತು, ಅದಕ್ಕೆ ಕೃಷ್ಣ ಅಂತ ಹೆಸರು. ಅಂದರೆ ಮೂಲದಲ್ಲಿ ಎಲ್ಲ ಶಬ್ದಗಳು ಭಗವದ್ವಾಚಕ. ಸೂರ್ಯ ಅನ್ನುವುದಕ್ಕೆ ಎಷ್ಟೋ ಪರ್ಯಾಯ ನಾಮಗಳುಂಟು. ಅದರಲ್ಲಿ ಸವಿತಾ ಅನ್ನುವುದು ಒಂದು ಶಬ್ದ. ಸಂಸ್ಕೃತ ಜ್ಞಾನವಿಲ್ಲದೆ ಇದ್ದವರು ಅನೇಕರು ಇದು ಸ್ತ್ರೀಲಿಂಗ ಶಬ್ದ ಅಂತ ತಿಳ್ಕೊಂಡಿದ್ದಾರೆ. ಸವಿತಾ ಅಂತ ಬಂತಲ್ಲ, ಎಷ್ಟೋ ಜನ ಹೆಂಗಸರು ಹೆಣ್ಣು ಹುಡುಗಿಯರು ಸವಿತಾ ಅಂತ ಶಬ್ದ ಇಟ್ಕೊಂಡಿದ್ದಾರೆ. ಇದು ಋಕಾರ ಅಂತ ಫುಲ್ಲಿಲ್ಲ, ಸವಿತ್ರಿ ಸವಿತಾ ಸವಿತಾರಂ ಹೀಗೆ ಹೋಗುತ್ತೆ. ಇದು ಋಕಾರ ಅಂತ ಫುಲ್ಲಿಂಗ ಮಾತೃ ಅಂದ ಹಾಗೆ. ಸವಿತ್ರಿ ಪುಲ್ಲಿಂಗ ಶಬ್ದ, ಶಬ್ದವು ಪುಲ್ಲಿಂಗ, ವಾಚಕವೋ ವಾಚಕ ಲಿಂಗಾತೀತ, ವಾಚ್ಯನಾದ ಭಗವಂತ ಲಿಂಗಾತೀತ. ವಿಷ್ಣು ಸಹಸ್ರನಾಮ ಭಾಷ್ಯದಲ್ಲಿ ಆದಿಶಂಕರಾಚಾರ್ಯರು ನಾಂ ನಾಂ ಸಹಸ್ರಸ್ಯ, ಈ ಸಾವಿರ ಶ್ರೀನಾಮಗಳುಳ್ಳ ಭಗವಂತನಿಗೆ ಕಿಮೇಕಂ ದೈವ ತಂ ಲೋಕೆ ಇತಿ ಪೃಷ್ಟ. ಅವನು ಕೇಳಿದ್ದು ಒಂದೇ ದೇವತೆಯನ್ನ. ಯಾವುದನ್ನು ತಿಳ್ಕೊಂಡ್ರೆ ಮನುಷ್ಯ ಜನ್ಮ ಮೃತ್ಯು ಸಂಸಾರದಿಂದ ದೂರವಾಗ್ತಾನೆ. ಇದು ಏಕದೇವತಾ ವಿಷಯತ್ವಾತ್, ಅನೇಕ ದೇವತೆಗಳನ್ನು ಕುರಿತು ಕೇಳಲಿಲ್ಲ ಧರ್ಮರಾಜ. ಕೇಳಿದ್ದು ಕಿಮೇಕಂ ದೈವತಂ ಲೋಕೆ ಕಿಂವಾಪ್ಯೇಕಂ ಪರಾಯಣಂ. ಯಾವುದನ್ನು ಉಚ್ಚಾರ ಮಾಡಬೇಕು, ಯಾವ ಶ್ರೀರಾಮವನ್ನು ಹೇಳಬೇಕು, ಎಷ್ಟೊಂದು ದೇವತೆಗಳು ಇಂದ್ರ ಅಗ್ನಿ ವರುಣ ಯಮ ಮಾತೃಶ್ವ. ಏ ದೇವತಾ ಬಾಹುಳ್ಯ, ನಿಮ್ಮ ಹಿಂದೂಗಳಲ್ಲಿ ಒಂದಲ್ಲಪ್ಪ ಎಲ್ಲಾ ದೇವತೆಗಳಿದ್ದಾರೆ. ಸಾಮಾನ್ಯ ಮನುಷ್ಯರಿಗೆ ಇದು ಪ್ರತ್ಯೇಕ ದೇವತೆಗಳು ಅಂತ ಭಾವನೆ. ಅದು ಪ್ರತ್ಯೇಕವಲ್ಲ, ಇರುವನೊಬ್ಬನೇ ದೇವರು ಅಂತ ತೋರಿಸೋದಕ್ಕೆ ವಿಷ್ಣು ಸಹಸ್ರನಾಮ. ಧರ್ಮರಾಜನಿಗೆ ಅರಿಷ್ಟಿ ಜ್ಞಾನ ಆಯಿತು, ಇರುವನೊಬ್ಬನೇ ಭಗವಂತ ಶ್ರೀಮನ್ನಾರಾಯಣ, ಅವನಿಗೆ ಸಾವಿರ ಶ್ರೀರಾಮಗಳು. ದೇವೋ ನಾಮ ಸಹಸ್ರವಾನ್, ಸಾವಿರ ಹೆಸರುಳ್ಳ ದೇವತೆ ಅಂತ ಅವನೊಬ್ಬನಿಗೆ ಹೇಳಿದರು. ಒಂದು ಸಾವಿರ ಹೆಸರು, ಒಂದು ಸಾವಿರ ದೇವತೆ ಅಲ್ಲ. ಅದಕ್ಕೆ ಶಂಕರಾಚಾರ್ಯ ಹೇಳಿದರು ಕಿಮೇಕಂ ದೈವತಂ ಇತಿ ಪೃಷ್ಟ ಏಕದೇವತಾ ವಿಷಯತ್ವಾತ್. ಹಾಗಿದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಪುಲ್ಲಿಂಗ ಶಬ್ದಗಳು ಬರ್ತವೆ, ಸ್ತ್ರೀಲಿಂಗ ಶಬ್ದಗಳು ಬರ್ತವೆ, ನಪುಂಸಕಲಿಂಗ ಶಬ್ದಗಳು ಬರ್ತವೆ. ಭಗವಂತನನ್ನ ಗಂಡಂತ ತಿಳ್ಕೋಬೇಕೆ, ಹೆಣ್ಣಂತ ತಿಳ್ಕೋಬೇಕೆ, ನಪುಂಸಕ ಅಂತ ತಿಳ್ಕೋಬೇಕೆ, ಆಣಲ್ಲನ್ ಪೆಣ್ಣಲ್ಲನ್ ಅಲ್ಲಾವಲಿಯುಮಲ್ಲನ್ ಆಳ್ವಾರರು ಹೇಳಿದರು. ಅದಕ್ಕೆ ಆಚಾರ್ಯರು ಯತ್ರ ಪುಲ್ಲಿಂಗ ಶಬ್ದ ಪ್ರಯೋಗ, ಎಲ್ಲಿ ಪುಲ್ಲಿಂಗ ಹಾಕ್ತಾರೆ ತತ್ರ ವಿಷ್ಣು ವಿಶೇಷ್ಯ. ಪರಮ ವಿಷ್ಣು ಭಕ್ತರು ಶಂಕರಾಚಾರ್ಯರು, ಅನೇಕರಿಗೆ ಗೊತ್ತಿಲ್ಲ ಇದು, ಅವರ ಗ್ರಂಥಗಳನ್ನು ಓದೋದಿಲ್ಲ. ಹೆಸರು ಶಂಕರ, ಆದರೆ ವಿಷ್ಣು ಭಕ್ತರು. ಪುಲ್ಲಿಂಗ ಬಂದಲ್ಲಿ ವಿಷ್ಣು ಅಂತ ತಿಳ್ಕೊಳ್ಳಿ,
यत्र स्त्रीलिङ्ग शब्दः एल्लि स्त्रीलिङ्ग शब्द बर्तदो तत्र देवता विशेष्यते देवता अनु स्त्रीलिङ्ग विष्णुर्देवता विष्णु अंद्रे पुल्लिङ्ग देवता अंद्रे स्त्रीलिङ्ग शब्द स्त्रीलिङ्ग नावेन् माडोण संस्कृत विचित्रवाद भाषे मनुष्य अन्नोदु गंडु शब्द ಕಾಲನ್ನುವುದು ಗಂಡಸರಿಗೂ ಉಂಟು ಹೆಂಗಸರಿಗೂ ಉಂಟು ಪಾದ ಅನ್ನುವುದು ಪುಲ್ಲಿಂಗ ಶಬ್ದ ಏನ್ ಮಾಡ್ತೀರಿ ಸಂಸ್ಕೃತದಲ್ಲಿ ಸಂಸ್ಕೃತ ಗ್ರಾಮರ್ ಯಾತಕ್ಕೆ ಕಷ್ಟ ಕಲಿಯೋದಕ್ಕೆ ಅಂದ್ರೆ ಈ ಲಿಂಗ ನಾಮಲಿಂಗ ಅನುಶಾಸನ ಅಮೃಕೋಶ ಪೂರ್ತಿ ಬಾಯಿಗೆ ಬಂದ್ರೆ ಯಾವ ಲಿಂಗ ಯಾವ ವಚನ ಕ್ರಿಯಾಪದಗಳಿಗೂ ಈ ನಾಮವಾಚಕಗಳಿಗೆ ಅನುಗುಣವಾಗಿ ಈ ಕ್ರಿಯಾಶಬ್ದಗಳು ವಿಶೇಷವಾಗಬೇಕು ಅದು ಜೋಡಿಸೋದು ಕಷ್ಟ ಉರ್ದು ಭಾಷೆಯಲ್ಲಿ ಒಂದು ರೀತಿ ಉರ್ದು ತಿಳಿದವರಿಗೆ ಸಂಸ್ಕೃತ ಬರೋದಿಲ್ಲ ಸಂಸ್ಕೃತ ತಿಳಿದವ್ರಿಗೆ ಉರ್ದು ಬರೋದಿಲ್ಲ ಎರಡೂ ತಿಳಿದವರು ಮಾತನಾಡಿದ್ರೆ ಕೇಳೋರಿಗೆ ಏನರ್ಥ ಆಗೋದಿಲ್ಲ ಅದು ಗೋಳ ಭಾಷೆ ಅಲ್ಲ ಈ ಟಾಂಡ ಹೊಡೆಯೋ ಸಾಬರು ಯಾವುದಕ್ಕೆ ಯಾವುದೋ ಹೇಳ್ತಾರೆ ಪುಲ್ಲಿಂಗ ಶ್ರೀಲಿಂಗ ಅವ್ರ ಭಾಷೆ ಹಾಗಿದೆ ಅದು ಹಾಕಿ ಮಾತಾಡ್ತಾರೋ ನಿಮ್ಗೆ ಕೇಳೋಕೆ ತುಂಬಾ ರಜಕವಾಗಿರುತ್ತೆ ಸಂಸ್ಕೃತದಲ್ಲಿ ಹಾಗಿಲ್ಲ ಹ್ಯಾಕ್ ಬರೀತೀವಿ ಹಾಗೇ ಓದ್ತೇವೆ WALK ಬರೆದ್ರೆ ವಾಲ್ಕ್ ಅನ್ನೋದಿಲ್ಲ ವಾಕ್ ಅಂತ ಹೇಳಬೇಕು BUT ಬರೆದ್ರೆ ಬಟ್ ಅನ್ಬೇಕು PUT ಬರೆದ್ರೆ ಪಟ್ ಅನ್ನೋ ಹಾಗಿಲ್ಲ ಪುಟ್ ಅಂತ ಹೇಳಬೇಕು ಇದು ನಾಲ್ಗೆಯಲ್ಲಿ ಅದು ಭಾಷೆ ಮ್ಲೇಚ್ಛರ ಭಾಷೆ ಅದು ಸಂಸ್ಕೃತಜ್ಞರು ಹೇಳ್ತಾರೆ ನೀವು ಸಂಸ್ಕೃತ ಓದಿದವರು ಬೇರೆ ಭಾಷೆಯನ್ನು ಮಾತನಾಡಬೇಡಿ ತಿಳಿದಿದ್ದು ಅರ್ಥ ಮಾಡಿಕೊಳ್ಳಿ ನಾಲ್ಗೆ ಕೆಟ್ಟ ಹೋಗುತ್ತೆ ನಾಲ್ಗೆ ಕೆಟ್ಟ ಹೋದ್ರೆ ವ್ಯಕ್ತಿತ್ವ ಹಾಳಾಗುತ್ತೆ ಆದ್ದರಿಂದ ಭಗವಂತನಿಗೆ ಎಲ್ಲಿ ಪುಲ್ಲಿಂಗ ಶಬ್ದ ಬರುತ್ತದೆ ವಿಷ್ಣು ಅಂತ ತಿಳ್ಕೊಳ್ಳಿ ಸ್ತ್ರೀಲಿಂಗ ಎಲ್ಲಿ ಬರ್ತದೆ ಅಲ್ಲಿ ದೇವತಾ ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಳ್ಳಿ ಯತ್ರ ನಪುಂಸಕಲಿಂಗ ಶಬ್ದ ತತ್ರ ಬ್ರಹ್ಮೇತಿ ವಿಶೇಷ್ಯತೆ ಬ್ರಹ್ಮ ಶಬ್ದ ನಪುಂಸಕಲಿಂಗ ಪರಮಾತ್ಮ ನಪುಂಸಕನಲ್ಲ ಬ್ರಹ್ಮಣಿ ಶ್ರೀನಿವಾಸೇ ಬ್ರಹ್ಮ ಎಳೆದ್ರೆ ಚತುರ್ಮುಖ ಬ್ರಹ್ಮ ಬರೀ ಬ್ರಹ್ಮ ಪ್ರಸೂದಲ್ಲಿ ಬರೆದ್ರೆ ಪರಮಾತ್ಮ ಅಂತ ಅರ್ಥವಾಗುತ್ತೆ ಈ ತೆಲುಗು ಪತ್ರಿಕೆಯವರು ಆಂಧ್ರ ಪ್ರಭಾ ಪ್ರಭಾ ಅಂತ ಪ್ರಭಾ ಸ್ತ್ರೀಲಿಂಗ ಆಗಬೇಕು ಆ ಪತ್ರಿಕೆಯವರು ಕೊಲೆ ಮಾಡಿ ಈ ಪ್ರಭಾ ಅಂತ ಹರಿಸುವ ಏನು ಮಾಡಿದ್ದಾರೆ ಜನ ಅದನ್ನೇ ಹೇಳ್ತಾರೆ ಭಾಷೆ ಕೆಡಿಸೋರೇ ಪತ್ರಿಕೆಯವರು ಅವರೇನು ಬರೀತಾರೆ ಅದೇ ಲ್ಯಾಂಗ್ವೇಜ್ ಜಾರ್ಗಾನ್ ಲಕ್ಷ್ಮೀ ಸ್ತ್ರೀಲಿಂಗದಲ್ಲಿ ಬರಬೇಕು ಲಕ್ಷ್ಮೀ ಲಕ್ಷ್ಮಿ ಹರಿಸುವ ಶಬ್ದವಲ್ಲ ಅದು ಈ ಜಾತಿ ಹೇಳ್ತೇವೆ ಅಂದ್ರೆ ಇಲ್ಲಿ ಸಾವಿತ್ರಿ ಅಂತ ಬಂತಲ್ಲ ಈ ಶಬ್ದದಿಂದ ಹೇಳಲ್ಪಡುವ ದೇವತೆ ಯಾವುದು ಶ್ರೀಮನ್ನಾರಾಯಣನೇ ದೇವತೆ ಗಾಯತ್ರಿ ಅಂತ ಹೇಳ್ತೇವಲ್ಲ ಅದು ನಾರಾಯಣನೇ ಸರಸ್ವತಿ ಅಂತ ಹೇಳ್ತೇವಲ್ಲ ಅದು ನಾರಾಯಣನೇ ಕೆಲವರು ಏನ್ ಮಾಡ್ತಾರೆ ಗಾಯತ್ರಿ ಅನ್ನುವುದನ್ನ ಆರು ಮುಖದ ದೇವತೆಯನ್ನಾಗಿ ಹೆಂಗಸನ್ನಾಗಿ ಚಿತ್ರಿಸಿ ಫೋಟೋಗಳನ್ನು ಹಂಚುತ್ತಾರೆ ಇದೇನು ಯಾರು ಕಲ್ಪನೆ ಮಾಡಿದ್ರೋ ಗೊತ್ತಿಲ್ಲ ಇದು ಗಾಯತ್ರಿ ಕಲ್ಪ ಅಂತ ಬರೆದಿದ್ದಾರೆ ಕೆಲವರು ಏನೇನೋ ಬರೆದಿದ್ದಾರೆ ಋಷಿಗಳಲ್ಲದೇ ಇದ್ದವರು ಬರೆದಿದ್ದೆಲ್ಲ ಇಟ್ಕೊಂಡು ಗಾಯತ್ರಿ ಹೋಮ ಮಾಡುವಾಗ ಒಂದು ಕಡೆಯಲ್ಲಿ ಆ ಫೋಟೋ ಇಟ್ಟಿದ್ರು ನಿಮ್ಮ ಊರಿನಲ್ಲಿ ಕ್ಯಾತ್ನಹಳ್ಳಿಯಲ್ಲಿ ಶಬ್ದ ಸ್ತ್ರೀಲಿಂಗವೇ ಹೊರತು ಇದು ಭಗವಂತನ ವಾಚಕವಪ್ಪ ಇದ್ಯಾತಿ ಹೀಗೆ ಮಾಡ್ತೀರಿ ಡೋಂಟ್ ವೈಡ್ ಯು ಪರ್ಪೆಚುಯೇಟ್ ಈವಿಲ್ ಕಾನ್ಸೆಪ್ಟ್ ತಪ್ಪದು ಭಗವಂತನ ನೀವು ಆರು ಮುಖದಲ್ಲಿ ಪೂಜೆ ಮಾಡಿದ್ರೆ ನನಗೇನು ಆಕ್ಷೇಪವಲ್ಲ ಅದು ಒರಿಜಿನಲ್ ಮೀನಿಂಗ್ ಅದಲ್ಲ ಇದು ಭಗವತ್ಪರವಾದ ಹೆಸರು ಸವಿತ್ರಿ ಅಂದ್ರೆ ಸೂರ್ಯ ಸೂರ್ಯನ ಶಕ್ತಿಗೆ ಸಾವಿತ್ರಿ ಅಂತ ಹೆಸರು ಸೂರ್ಯನ ಸುತ್ತ ಇರುವ ವರ್ಚಸ್ಸು ಏನಿದೆಯಲ್ಲ ಪ್ರಭೆ ಈಗ ಸೂರ್ಯನಿಂದ ಸೂರ್ಯಪ್ರಭೆ ಬೇರೆಯಲ್ಲ ರಾಮ ಸೀತೆಯರು ಹೇಗಿದ್ದಾರೆ ಪ್ರಭಾವಾನ್ ಸೀತಯ ದೇವ್ಯ ಪರಮವ್ಯೋಮ ಭಾಸ್ಕರ ಜಯತ್ಯಾಶ್ರಿತ ಸಂತ್ರಾಸತ್ ಭಾಂತ ವಿಧ್ವಂಸನೋದಯ ವೇದಾಂತೇಶ್ವರು ರಾಮಾವತಾರವನ್ನು ಪೂರ್ತಿ ಒಂದು ಗದ್ಯದಲ್ಲಿ ವರ್ಣಿಸಿದರು ರಘುವೀರ ಗದ್ಯ ಅಂತ ಕರೀತೇವೆ ಮಹಾವೀರ ವೈಭವಂ ಸುಧಿಯ ಅದರ ಮೊದಲನೇ ಶ್ಲೋಕದಲ್ಲಿ ಆ ಭಗವಂತ ರಾಮಚಂದ್ರನನ್ನ ಪ್ರಭಾವಾಂ ಸೀತೆಯ ದೇವ್ಯ ಸೀತೆ ಎಂಬ ಪ್ರಭೆಯಿಂದ ಒಡಗೂಡಿದ ರಾಮನನ್ನ ಪರಮವ್ಯೋ ಮಭಾಸ್ಕರ ಜಯತು ಆಶ್ರಿತ ಸಂತ್ರಾಸದ್ವಾಂತ ವಿಧ್ವಂಸನೋದಯ ಆಶ್ರಯ ಮಾಡಿದ ಭಕ್ತರ ದಾರಿಯಲ್ಲಿರುವ ಕತ್ತಲೆಯನ್ನೆಲ್ಲ ತೊಲಗಿಸುವ ಸೀತಾ ಸಮೇತನಾದ ಭಾಸ್ಕರನಿಗೆ ನಮಸ್ಕಾರ ಮಾಡ್ತೇನೆ ಸೂರ್ಯ ನಮಸ್ಕಾರ ಮಾಡಿದರು ಆಚಾರ್ಯರು ರಾಮನಿಗೆ ರಾಮನ ಹೆಸರಿಲ್ಲ ಅಲ್ಲಿ ಚತುರ್ಮುಖೇಶ್ವರ ಮುಖೈ ಪುತ್ರ ಪೌತ್ರಾದಿಶಾಲಿನೇ ನಮಸ್ತೀತಾ ಸಮೇತಾಯ ರಾಮಾಯ ಗೃಹ ಮೇಧಿನೇ ಆ ಸ್ತೋತ್ರದ ಕೊನೆಯಲ್ಲಿ ರಾಮನ ಹೆಸರು ಹೇಳ್ತಾರೆ ಪ್ರಾರಂಭದಲ್ಲಿ ಸೂರ್ಯ ಅಂತ ಕರೆದರು
ಭಾಸ್ಕರ ಅಂತ ಹೇಳಿದ್ರು. ಭಾಹ್ ಕರೋತಿ, ಭಾ ಅಂದ್ರೆ ಬೆಳಕು, ಬೆಳಕನ್ನುಂಟು ಮಾಡುವವನು. ಗಭಸ್ತಿವಿ, ಸುಕಿರಣಗಳನ್ನು ಉಳ್ಳವನು. ಆದಿತ್ಯ ಹೃದಯದಲ್ಲಿ ಎಷ್ಟೊಂದು ಸೀನಾಮ್ ಬರುತ್ತದೆ. ವನಪರ್ವದ ಆರಂಭದಲ್ಲೇ ಆ ದ್ರೌಪದಿಗೆ ಪಿಠರವನ್ನ ಅಕ್ಷಯ ಪಾತ್ರೆ ಕೊಟ್ಟ ಸೂರ್ಯನ ಸ್ತೋತ್ರವನ್ನು ವರ್ಣಿಸಿ ತೋರಿಸಿದ್ದೇನೆ. ಇವೆಲ್ಲವೂ ಮೂಲದಲ್ಲಿ ಭಗವದ್ವಾಚಕ, ವಿಷ್ಣುವಾಚಕ. ಇದು ಹೇಗೆ ಗೊತ್ತು ನಿಮಗೆ? ಅದನ್ನು ಹೇಳೋಣ. ವೇದ ಪ್ರಮಾಣದಿಂದ ಹೇಳಬೇಕು, ಇದು ಅರ್ಥ ಆಗೋದಿಲ್ಲ. ಪ್ರಾರಂಭದಲ್ಲಿ ಹೇಳಿದ್ರೆ ಸ್ವಲ್ಪ ಗಮನವಾಗಿ ಕೇಳ್ತೀರಿ, ಅದಕ್ಕೆ ಗಾಯತ್ರಿ ಸಾವಿತ್ರಿ ಕಥೆ ಮೊದಲು ತಗೊಂಡ್ಬಿಟ್ಟೆ. ಇದ್ರೆ ಕೊನೆಯಲ್ಲಿ ಹೇಳಿದ್ರೆ ಏನ್ ತಲೆ ಹತ್ತತ್ತೋ ಇಲ್ವೋ, ತುಂಬಾ ಅಪರೂಪವಾದ ವಿಷಯ. ಮತ್ತು ವೇದಾರ್ಥ ಸಮೇತವಾಗಿ ಹೇಳಿದ್ರೆ ಮಾತ್ರ ಮಹಾಭಾರತಕ್ಕೆ ಅರ್ಥ ಬರುತ್ತದೆ. ಬರೀ ಕಥೆ ಬೋಳ್ ಕಥೆ ಹೇಳೋದ್ರಲ್ಲ ಅಲ್ಲ ಮಹಾರಾಯರೇ, ಬೆಂಗಳೂರಿನಲ್ಲಿ ಸಮಗ್ರ ಭಾರತವನ್ನು ಹೇಳ್ತಾ ಇರೋದು ನಾನು ಇದೇ ಮೊದಲು. ನಿಮ್ಮಲ್ಲಿ ಎಷ್ಟೋ ಜನ ಕೇಳ್ತಾ ಇರೋದು ಪ್ರಾಯಶಃ ಇದೇ ಮೊದಲು. ಗ್ರಂಥಕ್ಕೆ ಅನ್ಯಾಯ ಆಗಬಾರದು. ನಾವು ಇದ್ದಿದ್ದರೂ ಸ್ವಲ್ಪ ಆರೋಗ್ಯ ದೇವರು ಕೊಟ್ಟಿರುವಾಗ ಅದನ್ನು ವಿಸ್ತಾರ ಮಾಡಿ ಹೇಳಬೇಕು ಅನ್ನೋ ದೃಷ್ಟಿಯಿಂದ ನಾವಿದನ್ನು ಇವತ್ತು ವಿಸ್ತಾರ ಮಾಡ್ತಿದ್ದೇವೆ. ಗಾಯತ್ರಿ ಮಾವಾಹಯಾಮಿ, ಸಾವಿತ್ರಿ ಮಾವಾಹಯಾಮಿ, ಸರಸ್ವತಿ ಮಾವಾಹಯಾಮಿ. ಪ್ರತಿನಿತ್ಯ ಗಾಯತ್ರಿ ಜಪ ಮಾಡುವಾಗ ಜಪಕ್ಕೆ ಅರ್ಹರಾದವರೆಲ್ಲರೂ ಹೇಳುವ ಇದು ಓಂ ಊರ್ಭುವಸ್ವ ವ್ಯಾಹೃತಿಗಳನ್ನು ಹೇಳಿ ಗಾಯತ್ರಿ ಮಾವಾಹಯಾಮಿ. ಜಪ ಮಾಡುವವನು ಯಜ್ಞೋಪೀತದ ಗಂಟನ್ನು ಕೈಯಲ್ಲಿ ಹಿಡಿದು ಗಾಯತ್ರಿ ಹೇಳೋದಕ್ಕೆ ಮುಂಚೆ ಗಾಯತ್ರಿ ಮಾವಾಹಯಾಮಿ, ಸಾವಿತ್ರಿ ಮಾವಾಹಯಾಮಿ, ಸಾವಿತ್ರಿ ಬರ್ತಾರೆ ನೋಡಿ, ಸರಸ್ವತಿ ಮಾವಾಹಯಾಮಿ, ಯೋ ದೇವ ಸವಿತಾಸ್ಮಾಕಂ ಧಿಯೋಧನ್ಮಾದಿಗೋಚರಾಃ ಪ್ರೇರೇತ್ತಸ್ಯ ಯದ್ ಭರ್ಗಃ ತದ್ವರೇಣ್ಯಮುಪಾಸ್ಮಹೇ ಅರ್ಕಮಂಡಲ ಮಧ್ಯತ್ವಂ ಸೂರ್ಯಕೋಟಿ ಸಮಭ್ರಮಂ ಬ್ರಹ್ಮಾದಿ ಸೇವ್ಯ ಪಾದಾಬ್ಜಂ ನವಮಿ ಬ್ರಹ್ಮರಮಾಸಕಂ ಶಂಖಚಕ್ರಧರಂ ದೇವಂ ಕಿರೀಟಾದಿ ವಿಭೂಷಿತಂ ಸೂರ್ಯಮಂಡಲ ಮಧ್ಯತ್ವಂ ಧ್ಯಾಯೇತ್ ಸ್ವರ್ಣರುಚಿಂ ಹರಿಂ. ಆ ಹೇಳೋದು ಗಾಯತ್ರಿ ಮಾವಾಹಯಾಮಿ. ಸಾವಿತ್ರಿ ಸಂಜಾವನ್ನ ಮಾಡಿದ್ದವರು ದಯವಿಟ್ಟು ಮಾಡಿ ನನಗೋಸ್ಕರವಾಗಿ. ಮೈ ಮೇಲೆ ಗಾಯತ್ರಿ ಬರಬೇಕು, ಸರಸ್ವತಿ ಬರಬೇಕು, ಸಾವಿತ್ರಿ ಬರಬೇಕು. 28 ಸಲ, 108 ಸಲ, 1008 ಸಲ ಅದನ್ನು ಜಪ ಮಾಡುವಾಗ ಕೂರ್ಮದಿಂದ ಹಿಡಿಕೊಂಡು ಭೂಮಿಯವರೆಗೆ ನಾವು ಆಸನಗಳನ್ನು ಪರಿಕಲ್ಪಿಸಿ ಈ ಸಪ್ತಲೋಕಗಳಿಗೆ ನನ್ನನ್ನು ಏರಿಸು ತಾಯಿ ಗಾಯತ್ರಿ, ಮಂತ್ರ ಪ್ರತಿಪಾದ್ಯವಾದ ದೇವತೆಯೇ ನನ್ನನ್ನು ಮೇಲಕ್ಕೆ ಏರಿಸು. ಯುವರ್ ಕಾನ್ಷಿಯಸ್ನೆಸ್ ಮಸ್ಟ್ ಬಿ ರೈಸ್ ಟು ದಿ 7th ವರ್ಲ್ಡ್. ಭೂಹ ಭುವ ಅಸೋಹ ಮಹಾಜನ ತಪ ಸತ್ಯಂ, ಅಲ್ಲಿ ತನಕ ಹೋಗಬೇಕು. ಪ್ರಣವದಿಂದ ಇದು ಟೇಕ್ ಆಫ್ ಮಾಡುವುದು. ಪ್ರಣವದ ಈ ಎನರ್ಜಿಯಿಂದ ಗಾಯತ್ರಿಯನ್ನ ಮೇಲೆ ಏರಿಸಿ ಧ್ಯಾನ ಮಾಡಿ ಸುತ್ತಮುತ್ತ ಇರೋ ಜಗತ್ತನ್ನು ಮರೆತು ಯು ಹ್ಯಾವ್ ಟು ಫ್ಲೈ ಇನ್ ಯುವರ್ ಕಾನ್ಷಿಯಸ್ನೆಸ್ ಟು ದಿ ಹೈಯೆಸ್ಟ್ ವರ್ಲ್ಡ್ ಅಟೈನಬಲ್ ಥ್ರೂ ಕಾನ್ಷಿಯಸ್ನೆಸ್. ಅದು ಮಾಡಿದ ಮೇಲೆ ಎದ್ದು ಅಮ್ಮ ಗಾಯತ್ರಿಯೇ, ಬೇರೆ ಬ್ರಾಹ್ಮಣರು ಎಲ್ಲೆಲ್ಲಿ ಜಪ ಮಾಡುತ್ತಿದ್ದಾರೆಯೋ ಅಲ್ಲಿ ಹೋಗಿ ಸೇರ್ಕೊ. ಉತ್ತಮೇಶ್ವರೇ ದೇವಿ ಭೂಮ್ಯಾಂ ಪರ್ವತಮೂರ್ಧನಿ ಬ್ರಾಹ್ಮಣೇಭ್ಯೋ ಹಿ ಅನುಜ್ಞಾನಂ ಗಚ್ಚ ದೇವಿ ಯಥಾಸುಖಂ. ಪ್ರಾಚ್ಯ ದಿಶೆ ನಮಃ, ದಕ್ಷಿಣಾಯ ದಿಶೆ ನಮಃ, ಪ್ರತೀಚ್ಯ ನಮಃ, ಉದೀಚ್ಯ ನಮಃ. ಭೂಮಿ ಅಂತರಿಕ್ಷಕ್ಕೆಲ್ಲ ನಮಸ್ಕಾರಗಳನ್ನು ಮಾಡಿ ಆ ತಾಯಿಯನ್ನು ಗೌರವದಿಂದ ಬೀಳ್ಕೊಡಬೇಕು. ಮತ್ತೆ ತಾಯಿ ಅಂತ ನೀವೇ ಹೇಳಿದ್ರಲ್ಲ, ಭಗವಂತನ ಶಕ್ತಿಯನ್ನು ಅರ್ಥದಲ್ಲಿ ಹೇಳ್ತೇವೆ. ಭಗವಂತ ಬೇರೆ, ಭಗವಂತನ ಶಕ್ತಿ ಬೇರೆಯಲ್ಲ. ಅವನೇ ತಾಯಿ, ಅವನೇ ತಂದೆ. ಪ್ರಪನ್ನರಿಗೆ ಭಗವಂತನೇ ತಾಯಿ, ಭಗವಂತನೇ ತಂದೆ. ಇದು ಎರಡು ಪ್ರತ್ಯೇಕವಲ್ಲ, ಒಂದೇ ದಂಪತಿ ಅಂತ ಹೇಳಿದ್ದೇವೆ. ಪದೇ ಪದೇ ನನ್ನ ಕೈಲಿ ಹೇಳಿಸಬೇಡಿ. ಇದು ಗಾಯತ್ರಿ, ಸರ್ವಲೋಕವನ್ನು ಕಾಯತಕ್ಕಂತಹ ಒಂದು ಮಂತ್ರ, ಎಲ್ಲರಿಗೆ ಬೇಕಾದ ಮಂತ್ರ. ಮಂತ್ರೋಚ್ಚಾರಕ್ಕೆ ಅರ್ಹರಲ್ಲದೇ ಇದ್ದವರು ಅರ್ಥಾನುಸಂಧಾನವನ್ನು ಮಾಡಬಹುದು. ಅರ್ಥಾನುಸಂಧಾನಕ್ಕಾಗಿಯೇ ಶ್ಲೋಕಗಳಿವೆ. ಅನೇಕರು ಅರ್ಥ ಬರುವಂತಹ ಮಾತುಗಳನ್ನು ಬರೆದಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ನಾವೆಲ್ಲ ನೋಡ್ತಿದ್ದು ಸಣ್ಣ ಹುಡುಗರಾಗಿದ್ದಾಗ, ರೈತಾಪಿ ಜನರು, ಹೊಲಕ್ಕೆ ಹೋಗುವವರು, ಕೂಲಿ ಮಾಡುವವರು, ಕಂಬಳ ಮಾಡುವವರು, ನದಿಯಲ್ಲಿ ಹೋಗಿ ಕೈಕಾಲು ತೊಳ್ಕೊಂಡು ಪ್ರಾತರ್ವಿಧಿಗಳನ್ನು ತೀರಿಸಿ ಸೂರ್ಯನನ್ನು ನೋಡಿ ಒಂದು ಬೊಗಸೆ ನೀರನ್ನು ಚೆಲ್ಲಿ ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ ಗಾಯತ್ರಿ ಹೇಳ್ತಾ ಇದ್ರು. ನಮಗೆ ಪ್ರೇಯರ್ ಇತ್ತು ಸ್ಕೂಲ್ನಲ್ಲಿ. ಇದು ಎಲ್ಲ ನೀವು ಹೇಳಿದ ಕೂಡಲೇ ರಸಿಸ್ತೀರಿ. ಸ್ವಾಮಿ ದೇವನೇ ಲೋಕಪಾಲನೆ, ದಟ್ ವಾಸ್ ದಿ ನ್ಯಾಷನಲ್ ಪ್ರೇಯರ್ ಇನ್ ಕರ್ನಾಟಕ. ಇವರು ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಬಂದ ಮೇಲೆ ಮುತ್ತಯ್ಯ ಭಾಗವತರಿಂದ ಒಂದು ಕನ್ನಡ ರಾಷ್ಟ್ರಗೀತೆಯನ್ನು ಬರೆಸಿ ಕಾಯೋ ಶ್ರೀ ಗೌರಿ ಕರುಣಾಲಹರಿ, ಇದು ಬ್ಯಾಂಡು ಭಜಂತ್ರಿ ಸಮೇತ ಮಾಡುವುದನ್ನು ಆಮೇಲೆ ಬರೆಸಿದರು.
ಮೈಸೂರು ವಾಸುದೇವಾಚಾರ್ಯ ರೆಫ್ಯೂಸ್ ಟು ಕಂಪೋಸ್ ಕಾಂಪೋಸಿಷನ್ಸ್ ಇನ್ ಕನ್ನಡ, ಹಿ ವಾಸ್ ಸೆಂಟ್ ಔಟ್. ಮುತ್ತೈ ಭಾಗವತರ ಜಾಗ ಕೊಟ್ಟರು, ಇವರು ಕನ್ನಡದಲ್ಲಿ ಹಾಡಬಾರದು. ಅದಕ್ಕಿಂತ ಹಳೆಯದು ಸ್ವಾಮಿ ದೇವನ ಲೋಕಪಾಲನೆ, ತೇ ನಮೋಸ್ತು ನಮೋಸ್ತು ತೇ, ಪ್ಲೀಸ್ ರಿವೈವ್ ದಿಸ್ ಸಾಂಗ್. ಇದು ಗಾಯತ್ರಿ ಅರ್ಥ. ಬೆಳಕು ಯಾರಿಗೂ ಬೇಡ ಲೋಕದಲ್ಲಿ ಹೇಳಿ, ಅವ್ರು ಹೇಳ್ತಾರೆ ರೇಗಿಸಿದ್ರು ಚೆನ್ನಾಗಿ ಮಾತನಾಡ್ತೀರಿ ಅಂತ. ಇದು ರೇಗುವಂತ ವಿಷಯ. ಸೂರ್ಯ ಯಾರಿಗೂ ಬೇಡ, ಬೆಳಕು ಯಾರಿಗೂ ಬೇಡ. ಬೆಳಕು ಬೇಡ ಅನ್ನೋವನನ್ನ ಕತ್ತಲೆ ಲೋಕಕ್ಕೆ ಹಾಕಬೇಕು, ನರಕಕ್ಕೆ ಅವ್ರು ಹೋಗಬೇಕು, ಭೂಮಿ ತಳಗು ಹೋಗಬೇಕು. ಅದು ಆಸುರಿ ಬಯಕೆ. ರಾತ್ರಿಯಲ್ಲೇ ಅರಳುವ ಹೂವು ಭಗವಂತನಿಗೆ ಇಷ್ಟವಿಲ್ಲ. ರಾತ್ರಿಯೇ ಸಂಚಾರ ಮಾಡುವ ಶಕ್ತಿಗಳ ದುಷ್ಟ ಶಕ್ತಿಗಳು ನಾಕ್ಟರ್ನಲ್ ಫ್ಲವರ್ಸ್. ಈ ರಾತ್ರಿ ಪ್ರಿಯವಾದ ಪದಾರ್ಥಗಳಲ್ಲಿ ಈ ನೈಟ್ ಕ್ವೀನ್ ಅಂತ ಒಂದು ಹೂವಿರ್ತದೆ, ರಾತ್ರಿ ಅರಳುತ್ತದೆ, ಅದು ದೇವರ ಪೂಜೆಗೆ ಬರೋದಿಲ್ಲ. ಮೂಗಿಗೆ ಗಬ್ಬು ಹೊಡೆಯಬಹುದು, ಬರೋದಿಲ್ಲ. ಅದು ಭಗವಂತನಿಗೆ ಬೆಳಕು ಬೇಕು, ಅವನು ಬೆಳಕು ಕೊಡುವವನು. ತಸ್ಯ ಯದ್ಭರ್ಗ ತದ್ವರೆಣ್ಯಂ ಉಪಾಸ್ಮೇ ಯೋ ದೇವ ಸವಿತ ಅಸ್ಮಾಕಂ ಧಿಯೋ ಧರ್ಮಾದಿ ಗೋಚರಾಹ. ಧರ್ಮಗಳನ್ನು ನಮ್ಮ ಬುದ್ಧಿಗೆ ತಿಳಿಸುವಂತೆ ಯಾವನು ಪ್ರೇರೆಯೇ ಪ್ರೇರಿಸ್ತಾನೆಯೋ, ತಸ್ಯ ಯದ್ ಗರ್ಭಂ ಅವನಿಗೆ ಯಾವುದು ಒಡಲೋ, ತದ್ವರೆಣ್ಯಂ ಉಪಾಸ್ಮೇ ಆ ಭಗವಂತನ ಉಪಾಸನೆ ಮಾಡ್ತೇವೆ. ಬಾಲಕಾಂಡದಲ್ಲಿ ರಾಮಾಯಣದಲ್ಲಿ ತತ್ ಸವಿತ್ರ ಶಬ್ದಾರ್ಥವನ್ನು, ಅಯೋಧ್ಯಾಕಾಂಡದಲ್ಲಿ ವರೇಣ್ಯ ಶಬ್ದಾರ್ಥವನ್ನು, ಅರಣ್ಯಕಾಂಡದಲ್ಲಿ ಭರ್ಗ ಶಬ್ದಾರ್ಥವನ್ನು, ಹೀಗೆ ಒಂದೊಂದು ಕಾಂಡದಲ್ಲಿ ಸಪ್ತಕಾಂಡದಲ್ಲಿ ಸಪ್ತಾರ್ಥಗಳನ್ನು ಗಾಯತ್ರಿಯನ್ನು ವಿಭಜಿಸಿ, ಅದಕ್ಕಾಗಿಯೇ ವಾಲ್ಮೀಕಿ 24,000 ಶ್ಲೋಕಗಳಲ್ಲಿಯೇ ರಾಮಾಯಣವನ್ನು ಬರೆದರು. ಗಾಯತ್ರಿಯಲ್ಲಿರುವುದು 24 ಅಕ್ಷರ. 24,000 ಬರೀಬೇಕು ಅಂತ ಇವರು ಹೊರಡಲಿಲ್ಲ, ಅದು ಅಲ್ಲಿಗೆ ನಿಂತುಕೊಂಡಿತ್ತು ಕಥೆ. ಅರವಿಂದ ಮಹರ್ಷಿಗಳು ಸಾವಿತ್ರಿ ಅಂತ ಒಂದು ಮಹಾಕಾವ್ಯ ಬರೆದರು, 24,000 ಸಂಸ್ಕೃತ ಶ್ಲೋಕಗಳಲ್ಲಿ ಬರೆದರು. ಎ ಪೊಯಮ್ ಇನ್ ಇಂಗ್ಲಿಷ್ ವಿತ್ 24,000 ವರ್ಸಸ್. ಮೂಲದ ಮಹಾಭಾರತದ ಗಾಯತ್ರಿ ಕಥೆಯ ಸಂಕೇತವನ್ನು ವಿವರಿಸಿ ಅರವಿಂದರು ಬರೆದದ್ದು ನಮ್ಮ ಇಂಗ್ಲಿಷ್ ಪ್ರೊಫೆಸರ್ಗಳಿಗೆ ಅರ್ಥ ಆಗೋದಿಲ್ಲ. ಅದಕ್ಕಾಗಿ ಯೂನಿವರ್ಸಿಟಿ MA ಓದುವಾಗ ಕೂಡ ಸಿಲೆಬಸ್ನಲ್ಲಿ ಅರವಿಂದೋ ಇಲ್ಲ, ಅರವಿಂದೋ ಇಸ್ ಔಟ್, ಇವರಿಗೆ ತಿಳಿಯೋದಿಲ್ಲ. ಇವರು 5-star ಹೋಟೆಲ್ ಕಲ್ಚರ್ ಅಲ್ಲಿರುವವರು. ಅರವಿಂದರು ಪ್ರಾಚೀನ ದರ್ಶನವನ್ನು ಹೇಳ್ಕೊಂಡು ಬಂದರು. ಅವರು ಯಾವ ಜನ್ಮದ ಪುಣ್ಯವೋ ಏನು ಕಥೆಯೋ, ಗಾಯತ್ರಿ ಅರ್ಥವನ್ನ ಆ ಸಾವಿತ್ರಿ ಕಾವ್ಯದಲ್ಲಿ ಬರೆದು ತೋರಿಸಿದರು. ಬಹಳ ಕಠಿಣವಾಗಿದೆ, ಇಂಗ್ಲಿಷ್ ಬಲ್ಲವರಿಗೆಲ್ಲ ಅರ್ಥ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಅದರಲ್ಲಿ ಎಲ್ಲ ಭಾಗ ನನಗೂ ಅರ್ಥವಾಗಿದೆ ಅಂತ ನಾನು ಹೇಳೋದಿಲ್ಲ. ಆದರೆ ಉಪಾಸನೆ ಮಾಡಬೇಕು, ವೇದ ಹೇಗೆ ಸುಲಭ ಅರ್ಥ ಆಗೋದಿಲ್ಲೋ ಹಾಗೆ. ಗಾಯತ್ರಿ ಗಾಯಂತಂ ತ್ರಾಯತೆ, ಗಾನ ಮಾಡುವವನನ್ನು ಕಾಪಾಡುತ್ತದೆ. ನಮ್ಮೂರಲ್ಲೊಬ್ಬರು ಮೇಷ್ಟ ಹೇಳುವರು, 3 ಬಿಡಿಸಿ ಗಾ ಯಾ ತ್ರಿ, ಯಾ ಯಾವುದು, ತ್ರಿ ತ್ರಿಕಾಲಗಳಲ್ಲಿ ಗಾನ ಮಾಡಲ್ಪಡುತ್ತದೆಯೋ ಅದು ಗಾಯತ್ರಿ. 3 ಧ್ಯಾನ ಮಾಡಬೇಕು. ಯೋಗ್ಯತೆ ಇದ್ದವರು ಮಂತ್ರವನ್ನೇ ಹೇಳಿ, ಇಲ್ಲದೇ ಇದ್ದವರು ಅರ್ಥವನ್ನು ಹೇಳಿ, ಅದು 3 ಕಾಲದಲ್ಲಿ ನಿಮ್ಮನ್ನು ಕಾಪಾಡುತ್ತದೆ, ಮುಚ್ಚಂದಿಯಲ್ಲಿ ಕಾಪಾಡುತ್ತದೆ. ಅದಕ್ಕೆ ಸಾವಿತ್ರಿ ಅಂತ ಅದಕ್ಕೆ ಹೆಸರು. ಸೂರ್ಯ ಸಂಬಂಧವಾದ ಮಂತ್ರವಾದ್ದರಿಂದ ಅದು ಸಾವಿತ್ರಿ, ಸವಿತ್ರ ಸಂಬಂಧವಾದದ್ದು. ಮತ್ತೆ ಅದಕ್ಕೆ ಸರಸ್ವತಿ ಅಂತ ಅದಕ್ಕೆ ಹೆಸರು. ವಾಣಿ ಎನ್ನುವ ಅರ್ಥದಲ್ಲಿ ಸರಸ್ವತಿ ಅಂತ ಹೆಸರು. ನಮ್ಮನ್ನು ರಕ್ಷಣೆ ಮಾಡುವುದು ವಾಣಿ ಅಲ್ಲವೇ ನೋಡಿ, ದಿವ್ಯವಾಣಿ, ಗೀರ್ವಾಣ ವಾಣಿ, ಸಂಸ್ಕೃತ ವಾಣಿ. ವೇದವನ್ನ, ಮಹಾಭಾರತ ರಾಮಾಯಣಾದಿಗಳನ್ನ ನಮ್ಮ ಪೂರ್ವಜರು ರಕ್ಷಿಸಿ ಬಂಗಾರದ ಪೆಟ್ಟಿಗೆಯಲ್ಲಿಟ್ಟು ಯಾವ ಭಾಷೆಯಲ್ಲಿ ಕೊಟ್ಟರೋ ಅದು ಗೀರ್ವಾಣ ವಾಣಿ, ಅದು ಸಂಸ್ಕೃತ. ಅದಕ್ಕೆ ದ್ರೋಹ ಮಾಡಿದರೆ ತಾಯಿಗೆ ದ್ರೋಹ ಮಾಡಿದ ಹಾಗೆ ಜ್ಞಾಪಕ ಇಟ್ಟುಕೊಳ್ಳಿ. 60 ಅದನ್ನೇ ಮಾಡಿದ್ದೇವೆ ಕಾಯಕ ನಾವು. ಅವತ್ತಿವತ್ತು ರಾಷ್ಟ್ರ ಒಡೆದು ಒಡೆದು ಕುಡಿಯಾಕಾಗ್ತಾ ಇದೆ. ಗಾಯತ್ರಿ ದ್ರೋಹ ಮಾಡಿದ್ದೇವೆ, ಸಾವಿತ್ರಿ ದ್ರೋಹ ಮಾಡಿದ್ದೇವೆ. ಇದನ್ನು ಹಿಂದೆ ಮಾಡಿರಲಿಲ್ಲವೋ? ಮಾಡಿದ್ರು. ವಿಶ್ವಾಮಿತ್ರಂಬ ಮಹಾನುಭಾವರು ಪೂರ್ವಾಶ್ರಮದಲ್ಲಿ ವಿಪಿ ಸಿಂಗಿಗಿಂತ ಜೋರಾಗಿ ಮಾಡಿದ್ರು. ಅದನ್ನು ಜಾತಿಯ ಮೇಲೆ ಜಾತಿ ಎತ್ತಿ ಕಟ್ಟಿ ತ್ರಿಶಂಭವನ್ನ ಆ ಧೃತವ್ರತರಾಯ ಅವನ ತಂದೆ ಮೇಲೆ ತ್ರಯಾರಣನಿಗೆ ಮಾಡಬಾರದನ್ನೆಲ್ಲ ಮಾಡಿ ದೊರೆ ಆ ದುಷ್ಟ ಮಗನ ಇವನು ಹುಟ್ಟಬಾರದಾಗಿತ್ತು ವಂಶದಲ್ಲಿ ಇಂಥ ಶೋಕ ಪಟ್ಟುಕೊಂಡು ಸತ್ತಾಗ ವಸಿಷ್ಠರು 12 ಕ್ಷಾಮಕಾಲದ ರಾಜ್ಯಸೂತ್ರವನ್ನು ಹಿಡಿದು ಅವನನ್ನೇ ಕರೆದು ಪುನಃ ಪ್ರತಿಷ್ಠೆ ಮಾಡಿದರೆ ಹಳೇ ಚಾಲಿನಿಂದ ಪೂರ್ವಾಶ್ರಮದ ವಿಶ್ವಾಮಿತ್ರ ಜೊತೆಯಲ್ಲಿ ಸೇರಿ ಎಲ್ಲ ಜಾತಿಗಳನ್ನು ಒಂದು ಮಾಡಿ ಮಾಡಬಾರದ್ದನ್ನೆಲ್ಲ ಮಾಡಿದವರು ವಿಶ್ವಾಮಿತ್ರರು ಪೂರ್ವಾಶ್ರಮದಲ್ಲಿ. ಅಷ್ಟು ಕೆಲಸ ಇವತ್ತು ನಡೆದಿಲ್ಲ, ಯಾರೂ ಮಾಡಿಲ್ಲ. ಅಂಥವರಿಗೆ ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದು ಎಷ್ಟು 1,000 ತಪಸ್ಸನ್ನು ಮಾಡಿ
ತಮ್ಮ ಶರೀರದಲ್ಲಿದ್ದ ಹುಳಿ, ಕ್ಷಾತ್ರ, ದ್ವೇಷ, ರೋಷ, ಮಾತ್ಸರ್ಯ, ಅಸೂಯೆ ಇವುಗಳನ್ನೆಲ್ಲ ತಾವೇ ಸುಟ್ಟುಕೊಂಡು ವಸಿಷ್ಠರ ದಾಸಾನುದಾಸನಾಗಿ ಅವರ ಬಾಯಿಂದ ಮಹರ್ಷಿ ಅಂತ ಅನ್ನಿಸಿಕೊಂಡವರು ಕಂಡುಕೊಂಡ ಜ್ಞಾನ ಲೋಕಕ್ಕೆ ರಕ್ಷಕವಾದದ್ದು, ಬೆಳಕೇ ಹೊರತು ಕತ್ತಲೆಯಲ್ಲ. ಇದು ವಿಶ್ವಾಮಿತ್ರ ದರ್ಶನ. ನಮಗೆ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ ವಿಶ್ವಾಮಿತ್ರಿಗೆ ಅರ್ಥ. ಹಿ ಟುಕ್ ಎ ಲೆಂಗ್ತ್ ಆಫ್ ಸೆವರಲ್ ಲೈಫ್ ಟೈಮ್ಸ್ ಟು ಡಿಸ್ಕವರ್ ದಟ್ ಇಟ್ ವಾಸ್ ಲೈಟ್ ದಟ್ ಕುಡ್ ಪ್ರೊಟೆಕ್ಟ್ ಅಂಡ್ ನಾಟ್ ಡಾರ್ಕ್ನೆಸ್ ದಟ್ ಕುಡ್ ಪ್ರೊಟೆಕ್ಟ್. ಸಿಂಪಲ್ ಫಾರ್ಮುಲಾ. ಲೋಕವನ್ನು ಕಾಪಾಡುವುದು ಬೆಳಕೋ ಕತ್ತಲೆಯೋ? ಎನಿ ಚೈಲ್ಡ್ ವಿಲ್ ಟೆಲ್ ಯು ಬೆಳಕು. ಮತ್ತೆ ರಾತ್ರಿ ಇದೆಯಲ್ಲ, ರಾತ್ರಿ ಇರೋದು ವಿಶ್ರಾಂತಿಗೆ, ಬೆಳಗಿರುವುದು ದುಡಿಮೆಗೆ. ಇದು ದೇವರು ಮಾಡಿದ ನಿಯಮ. ಬೆಳಕಿರುವುದು ನಿದ್ರೆಗೆ, ರಾತ್ರಿ ಇರುವುದು ದುಡಿಮೆಗೆ. ಇದು ಮಾಡಿದ್ದು ಫ್ಯಾಕ್ಟರಿಗಳು, ಇದನ್ನು ಮಾಡಿರೋದು ನಿಮ್ಮ ಕಂಪನಿಗಳು, ಇದನ್ನು ಮಾಡಿರೋದು ನಾಟಕ ಕಂಪನಿಗಳು. ರಾತ್ರಿ ಎಲ್ಲ ನಾಟಕ ಆಡ್ತಾರೆ, ಯಾರೋ ಗಂಡ ಯಾರೋ ಹೆಂಡತಿ ಯಾರ ಜೊತೆಲ್ಲೋ ನಾಟಕ ಮಾಡ್ತಾರೆ. ಪೋಲಿಗಳು ನಿಯಮ ಎಲ್ಲ ಬೆಳಗ್ಗೆ ಎಲ್ಲ ಮಲಗಿರ್ತಾರೆ, ತೂಕಡಿಸ್ತಾ ಇರ್ತಾರೆ. ರಾಕ್ಷಸ ಬುದ್ಧಿ. ರಾತ್ರಿ ಎಚ್ಚರಿಕೆ ದೇವರು ಕೊಟ್ಟಿಲ್ಲ. ರಾತ್ರಿ ಇರೋದು ನಿದ್ದೆ ಮಾಡುವುದಕ್ಕೆ. ನಿದ್ದೆ ಅನ್ನೋದು ವಿಶ್ರಾಂತಿ, ರಾಕಾಸ ನಿಯಮಾಲಿ ಇದೆಲ್ಲ ಕುರಿತವತ್ತು ಹೇಳಿದೆ. ಅದು ವೇದ ದೃಷ್ಟಿಯಿಂದ ವೇದೈ ಪಶ್ಯತ್ಯ ಪಂಡಿತಾಹ ನೋಡಿದಾಗ ನಿಮಗೆ ಅರ್ಥವಾಗುತ್ತೆ. ಸಾವಿತ್ರಿ, ಗಾಯತ್ರಿ, ಸರಸ್ವತಿ. ಒಂದು ಪ್ರಶ್ನೆ ಕೇಳಿಕೊಂಡು ಉತ್ತರ ಹೇಳಿ ಹೇಳ್ತೇನೆ. ವೇದ ಮಂತ್ರಗಳನ್ನು ಹೇಳಿ ತೋರಿಸ್ತೇನೆ. ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನು ಕಂಡುಹಿಡಿದು ಪ್ರತ್ಯಕ್ಷ ಮಾಡಿಕೊಂಡು ಲೋಕಕ್ಕೆ ಕೊಡುವುದಕ್ಕೆ ಮುಂಚೆ ಗಾಯತ್ರಿ ಮಂತ್ರ ಇರಲಿಲ್ಲವೇ ಅಂತ ಈ ಪ್ರಶ್ನೆ ನಿಮ್ಮ ತಲೆಗೆ ಬಂದೇ ಇಲ್ಲ. ನಿಮ್ಮ ತಲೆ ಪ್ರಶ್ನೆಯನ್ನು ಹಾಕಿ ನಿಮ್ಮ ತಲೆ ಕೆಡಿಸಿ ಸರಿ ಮಾಡೋನು ನಾನೇ. ಈಗ ನಮಗೆ ಗೊತ್ತಿಲ್ಲದೆ ಅದನ್ನು ಹೇಳಿ ಆಗಪ್ಪ ತಲೆ ಕೆಡಿಸ್ತೀರಿ ಅಂದರೆ ಕೆಡಿಸದಿದ್ದು ಸರಿ ಮಾಡೋಕೆ ಬರೋದಿಲ್ಲ. ಮೊದಲು ಕೆಡಬೇಕು, ಆಮೇಲೆ ಸರಿ ಹೋಗಬೇಕು. ವಿಶ್ವಾಮಿತ್ರರಿಗೆ ಮುಂಚೆ ಗಾಯತ್ರಿ ಇರಲಿಲ್ಲವೇ? ಹಾಗೆ ಹೇಳಿದ್ರು ಸಿಕ್ಕಾಕೊತ್ತೀರಿ. ಇತ್ತು ಅಂದರೆ ಹಾಗಿದ್ರೆ ಇವರು ಕಂಡುಹಿಡಿದ್ರು ಅನ್ನೋಕೆ ಅರ್ಥವೇನು? ಇದ್ದುದನ್ನೇ ಕಂಡುಹಿಡಿದ ಅರ್ಥವಿಲ್ಲ. ಇರಲಿಲ್ಲ ಅಂದ್ರೆ ಹಾಗಿದ್ರೆ ಅದಕ್ಕೆ ಮುಂಚೆ ಬ್ರಾಹ್ಮಣರು ಏನು ಜಪ ಮಾಡ್ತಿದ್ರು? ಯಜ್ಞೋಪೇತ ಇತ್ತೆ, ಉಪನಯನ ಹೇಗಾಗ್ತಿತ್ತು? ಗಾಯತ್ರಿ ಎಲ್ಲಿದ್ರು ಉಪನಯನ ಹೇಗಾಗ್ತಿತ್ತು? ಎಂಥ ಇಕ್ಕಟ್ಟಿನ ಪ್ರಶ್ನೆ. ಒಂದು ಗುಟ್ಟು ಹೇಳ್ತೇನೆ, ನಮ್ಮ ಕೈಲಿ ಕೇಳಿಕೊಂಡು ಇವತ್ತಿಲ್ಲಿ ಬರದೇ ಎಂದು ಪಂಡಿತರನ್ನು ಕೇಳಿ ಕೆಟಿಕೆ ರೇಗಿಸಿ ನೋಡೋಣ ಏನು ಉತ್ತರ ಕೊಡ್ತಾರೆ ಅಂತ. ಒಬ್ಬರಾದರೂ ಉತ್ತರ ಕೊಟ್ಟರೆ ಅವರನ್ನ ನಮಸ್ಕಾರ ಮಾಡಿಬಿಡ್ತೇನೆ. ಗಾಯತ್ರಿಗೆ ಮುಂಚೆ ಇದ್ದ ಏನು ಕೌತುಕ ಇದು? ನಮಸ್ಕಾರ ಮಾಡಿದೆ. ನಾರಾಯಣ ನಾರಾಯಣ. ಇದೊಂದು ವಿಚಿತ್ರವಾದ ಸಭೆ. ಇಲ್ಲಿ ವೇದವ್ಯಾಸರಿದ್ದಾರೆ, ಆದ್ದರಿಂದಲೇ ನಿಮಗೆ ಪದೇ ಪದೇ ನಾವು ಹೇಳುವ ತೊದಲು ಮಾತಿಗೆ ಶಾಬಾಸ್ ಅಂತ ಇದ್ದಾರೆ. ಇದು ಸತ್ಯಗ್ರಂಥ ಮಹಾಭಾರತ. ನಿಮಗೆಲ್ಲರಿಗೆ ಖಂಡಿತವಾಗಿ ಒಳ್ಳೆಯದಾಗತ್ತೆ. ನಿಮ್ಮ ಮಕ್ಕಳಿಗೆಲ್ಲ ದೈವಿಕ ಬುದ್ಧಿ ಉಂಟಾಗಲಿ. ಪ್ರಶ್ನೆ ಕೇಳಿಬಿಟ್ನಲ್ಲ, ಏನು ಉತ್ತರ? ಗಾಯತ್ರಿ ಮಂತ್ರ ವಿಶ್ವಾಮಿತ್ರರು ಕಂಡುಕೊಂಡ ಶಬ್ದರೂಪದಲ್ಲಿ ಇರಲಿಲ್ಲ. ಅದಕ್ಕೆ ಮುಂಚೆ ಅದಿದ್ದದ್ದು ಸಾವಿತ್ರಿ ಮಂತ್ರ ರೂಪದಲ್ಲಿ, ಅದು ಪ್ರಾಚೀನ. ಆ ಸಾವಿತ್ರಿ ಮಂತ್ರ ಹೇಗಿತ್ತು ಅದನ್ನು ನಮ್ಮ ತೈತ್ರಿಯ ಬ್ರಾಹ್ಮಣದಲ್ಲಿ ಕೊನೆಯಲ್ಲಿ ಕಾಟಕ ಅಂತ ಹೇಳ್ತೇವೆ. ಕಠಸಂಹಿತೆಗೆ, ಕಠಬ್ರಾಹ್ಮಣಕ್ಕೆ ಸೇರಿದ್ದ ಮೂರು ಪ್ರಶ್ನೆಗಳು ಆ ಸಂಹಿತೆ ಲುಪ್ತವಾಗಿತ್ತು, ಎಲ್ಲಿಯೋ ಸಿಕ್ಕಲಿಲ್ಲ ಅಂತ ತೈತ್ರಿಯು ಯಜುರ್ವೇದ ಶಾಖೆಯ ಒಂದೇ ಅಂತ ಹೇಳಿ ಇದಕ್ಕೆ ಲೂಸ್ಲಿ ಶಂಟೆಡ್ ಇದಕ್ಕೆ ತಂದು ಸೇರಿಸಿಬಿಟ್ರು. ಆಮೇಲೆ ಈಚೆಗೆ ಕಠಸಂಹಿತೆ ಪತ್ತೆ ಮಾಡಿದ್ದಾರೆ, ಕಠಬ್ರಾಹ್ಮಣ ಪತ್ತೆ ಮಾಡಿದ್ದಾರೆ. ಗೋಕರ್ಣದಲ್ಲಿ ಒಬ್ಬರು ಮಹಾಪಂಡಿತರ ಮಗ, ಅವನು ಅಶ್ವಮೇಧ ಯಾಗ ಮಾಡಿಸ್ತಾನೆ, ಹುಡುಗ ರಾಜಸೂಯ ಮಾಡಿಸ್ತಾನೆ, ಜ್ಯೋತಿಷ್ಠೋಮ ಮಾಡಿಸ್ತಾನೆ, ಅಗ್ನಿಷ್ಠೋಮ ಮಾಡಿಸ್ತಾನೆ. ಮಹಾಪಂಡಿತ, ಅವನಿಗೆ ಈ ಯಂತ್ರ ಎಲೆಕ್ಟ್ರಾನಿಕ್ಸ್ ಗೊತ್ತು. ಒಂದು ಸಣ್ಣ ಡಿಸ್ಕ್ನಲ್ಲಿ ನಮ್ಮ ಭಾರತೀಯರ ಋಗ್ವೇದದಿಂದ ಹಿಡಿದು ಶ್ರೌತಸೂತ್ರ, ಗೃಹ್ಯಸೂತ್ರ, ಧರ್ಮಸೂತ್ರ ಮೊದಲುಗೊಂಡು ಮಹಾಭಾರತ, ರಾಮಾಯಣ ಎಲ್ಲವನ್ನ ಅಡಗಿಸಿ ಒಂದು ಸಣ್ಣ ಡಿಸ್ಕ್ ಕೊಟ್ಟಿದ್ದ ನನಗೆ. ಇಟ್ ಕಂಟೈನ್ಸ್ ದಿ ಎಂಟೈರ್ ಸಾನ್ಸ್ಕ್ರಿಟ್ ಲಿಟ್ರೇಚರ್, ಎಂಟೈರ್ ವೇದಿಕ್ ಲಿಟ್ರೇಚರ್. ಯಂತ್ರಗಳ ಸದುಪಯೋಗ ಎಲ್ಲ ಪತ್ತೆಗೆ ಕಠಬ್ರಾಹ್ಮಣ ಎಲ್ಲಿದೆ ಅದು ಪ್ರೆಸ್ ಮಾಡಿ ಮಾಡಿ ತೋರಿಸಿದ್ರು. ಈಗ ನಾ ಕೇಳೋ ಮಂತ್ರ ಎಲ್ಲಿ ಬರ್ತದೆ, ಎಲ್ಲಿ ಬರ್ತದೆ ನೋಡಿ, ಎಲ್ಲಿ ಬರ್ತದೆ. ಒಳ್ಳೆ ಅಪ್ಪಟ, ಒಳ್ಳೆ ದೊಡ್ಡ ಅಕ್ಷರದಲ್ಲಿದೆ ಅದು. ಏನು ಮಾಡಿದ್ರು ಪರಿಕೆಯರು ಡಿಸ್ಕವರಿ ಮಾಡಿದ್ರು, ನಮಗೇ ಅನುಕೂಲ ಭಾರತೀಯರಿಗೆ.
ಇದು ಗಾಯತ್ರಿ ಅನ್ನೋದು ಸಾವಿತ್ರಿ ರೂಪದಲ್ಲಿತ್ತು ಅನ್ನೋದಕ್ಕೇನು ಪ್ರಮಾಣ? ಪ್ರಮಾಣವನ್ನು ಕೊಡ್ತೇನೆ. ದೇವಭಾಗೋ ಹರ್ಷವು ತರುಷಃ. ದೇವಭಾಗ ಅಂತ ಒಬ್ಬರು ಮಹರ್ಷಿ ಇದ್ದರು. ಅವರು ಶ್ರುತಿಗಳನ್ನು ಪ್ರತ್ಯಕ್ಷ ಮಾಡಿಕೊಂಡ ಮಹಾನುಭಾವರು. ಸಾವಿತ್ರಂ ವೇದಾಂತಕಾರ, ಸಾವಿತ್ರ ಮಂತ್ರವನ್ನು ಅರ್ಥ ಮಾಡಿಕೊಂಡರು. ತಗಂ ಭವಾಗದೃಶ್ಯಮಾನ, ಕಣ್ಣಿಗೆ ಕಾಣದೆ ಕಿವಿಗೆ ಅವರಿಗೆ ಈ ಮಂತ್ರ ಕೇಳಿಸಿತು. ಭಾಗದೃಶ್ಯಮಾನಾಭ್ಯುವಾಚ ಸರ್ವಂ ಬತ ಗೌತಮೋ ವೇದ. ಅವರು ಗೌತಮ ಗೋತ್ರದವರು, ದೇವಭಾಗರು. ಮಹರ್ಷಿಯೇ, ನೀ ಎಲ್ಲ ತಿಳ್ಕೊಂಡಿದ್ದೀಯೇ. ಎಸ್ ಸಾವಿತ್ರಂ ವೇದೇತಿ, ನಿನಗೆ ಸಾವಿತ್ರಂ ಅಂತ ಗೊತ್ತೇ ಎಂಬುದಾಗಿ ಅಶರೀರವಾಣಿ ಕೇಳಿತು. ಸಹೋವಾಚ, ದೇವಭಾಗರು ಕೇಳಿದರು. ಕೈಶಾವಾಗಸೀತಿ, ಇದೊಂದಿದೆಯೇನು ಸಾವಿತ್ರ ಅಂತ ನಾ ಕೇಳೇ ಇಲ್ವಲ್ಲ, ಅದೆಲ್ಲಿದೆ? ಆಗ ಅಶರೀರವಾಣಿ ಹೇಳಿತು, ಅಯಂ ಅಹಂ ಸಾವಿತ್ರ, ಇದೋ ಸಾವಿತ್ರ ಮಂತ್ರವನ್ನು ಹೇಳ್ತೇನೆ, ಸ್ವೀಕಾರ ಮಾಡು. ದೇವಾನಾಮುತ್ತಮೋ ಲೋಕ, ದೇವತೆಗಳಿಗೂ ಮೇಲ್ಪಟ್ಟ ಲೋಕ ಇದು. ಸಾವಿತ್ರ ಮಂತ್ರದ ಅರ್ಥಲೋಕ ದೇವತೆಗಳಿಗೂ ಮೇಲ್ಪಟ್ಟದ್ದು. ಯಾಕೆ? ಸತ್ತವರನ್ನು ಬದುಕಿಸುವ ಮಂತ್ರ ಇದು. ಸಾವಿತ್ರಿ ಹೇಗೆ ಸತ್ಯವಂತನನ್ನು, ಸತ್ತವನನ್ನು ಯಮಲೋಕದಿಂದ ವಾಪಸ್ ತಂದಳೋ, ಅರ್ಥ ಮಾಡಿಕೊಳ್ಳಿ. ಜಡಪ್ರಾಯರಾಗಿ ಮೃತರಾಗಿ ಕಲ್ಲಿನಂತೆ ಕೊಂಟಿನಂತೆ ಬಿದ್ದಿರತಕ್ಕ ನಮ್ಮನ್ನು ಎಬ್ಬಿಸಿ ಕೂರಿಸ್ತಕ್ಕ ಮಂತ್ರ ಈ ಸಾವಿತ್ರ ಮಂತ್ರ. ದೇವಾನಾಮುತ್ತಮೋ ಲೋಕ ಗುಹ್ಯಂ ಮಹೋಬಿಭ್ರಜಿತಿ, ಇದು ದೇವತೆಗಳಿಗೂ ಗುಹ್ಯವಾದದ್ದು. ಅದರ ಗರ್ಭದಲ್ಲಿ ಬಹಳ ದೊಡ್ಡ ಅರ್ಥವಿದೆ. ಏತಾವತಿಹ ಗೌತಮ, ಅದನ್ನು ಹೇಳ್ತೇನೆ. ಯಜ್ಞೋಪವೀತಂ ಕೃತ್ವಾಧೋ ನಿಪಪಾತ, ಇದು ಹೀಗಿದೆಯೋ ಎಂಬುದಾಗಿ ಅದೃಶ್ಯವಾಣಿಗೆ ಆ ಗೌತಮ ದೇವಭಾಗ ಯಜ್ಞೋಪೀತ ಉಪೀತ ಮಾಡಿಕೊಂಡು ಸೊಂಟಕ್ಕೆ ಉತ್ತರಿಯ ಕಟ್ಟಿಕೊಂಡು ನಮಸ್ಕಾರ ಮಾಡಿದ. ನಮೋ ನಮ ಇತಿ, ಆ ಮಂತ್ರ ಕೊಡಮ್ಮ ಅಶರೀರವಾಣಿಯೇ, ಆ ಮಂತ್ರ ಕೊಡು. ಸಹೋಬಾಚ, ಅಶರೀರವಾಣಿ ಹೇಳಿತು, ಮಾ ವೈಶೀರ್ ಗೌತಮ, ಹೆದರಬೇಡ ನೀನು. ಜಿತೋ ವೈತೇ ಲೋಕ ಇತಿ, ಆ ಉತ್ತಮ ಲೋಕ ನಿನಗೆ ಸಿಗುತ್ತದೆ, ನಾ ಮಂತ್ರ ಕೊಡ್ತೇನೆ. ತಸ್ಮಾದ್ಯೇಕೇ ಚ ಸಾವಿತ್ರಂ ವಿದುಹು, ನಿನ್ನಿಂದು ಸಾವಿತ್ರಂ ಅಂತ ಪಡ್ಕೊಂಡವರೆಲ್ಲರೂ ಉತ್ತಮ ಲೋಕವನ್ನು ಪಡೆದುಕೊಳ್ಳಲಿ. ಸರ್ವೇತೇ ಜಿತಲೋಕ, ಅವರಿಗೂ ಎಲ್ಲ ಲೋಕಗಳು ವಶವಾಗಲಿ. ಸಯೋ ಹವೈ ಸಾವಿತ್ರಸ್ಯಾಷ್ಟಾಕ್ಷರಂ ಪದಗ್ನ ಶ್ರೇಯಾಭಿಷಿಕ್ತಂ ವೇದ, ಇದು ಸಾವಿತ್ರಿ ಮಂತ್ರ, ಎಂಟು ಅಕ್ಷರ ಉಳ್ಳದ್ದು. ಇದು ಅಷ್ಟಾಕ್ಷರ ಮಂತ್ರ ಇದು. ವಿಷ್ಣು ಅಷ್ಟಾಕ್ಷರಿ, ನಾರಾಯಣಾಕ್ಷರಿ ಹೇಳಿದ ಹಾಗೆ ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೇನೆ. ಗುಹ್ಯವಾದದ್ದನ್ನ ಪರಮ ಋಷಿಗಳು ನನ್ನನ್ನು ಕಾಪಾಡಬೇಕು, ಗುಹ್ಯವಾದದ್ದನ್ನು ಬಹಿರಂಗವಾಗಿ ಹೇಳಬಾರದು ಅಂತ ಹೇಳದೇ ಇದ್ರೆ ನಾವು ಹಾಳಾಗಿ ಬಿಡ್ತೇವೆ. ಇವತ್ತು ಒಂದು ಪರಮ ಆಪತ್ ಕಾಲ ಅಂತ ಹೇಳ್ತಿದ್ದೇನೆ, ಇದೇ ಅಂತ ತಿಳ್ಕೊಳ್ಳಿ. ಶ್ರೇಯಾಭಿಷಿಕ್ತಂ ವೇದ, ಇದಕ್ಕೆ ಲಕ್ಷ್ಮೀದೇವಿ ಅಭಿಷೇಕ ಮಾಡಿದ್ದಾಳಂತೆ. ಈ ಮಂತ್ರದಲ್ಲಿ ಲಕ್ಷ್ಮೀ ಅಂಶ ಕೂಡಿದೆಯಂತೆ. ಶ್ರೇಯಾಭಿಷಿಕ್ತಂ ವೇದ ಶ್ರೇಯಾ ಹೈವಾಭಿಷಿಚ್ಯತೆ, ಈ ಮಂತ್ರವನ್ನು ಅರ್ಥವನ್ನು ತಿಳ್ಕೊಂಡವನಿಗೆ ಲಕ್ಷ್ಮೀ ಕಟಾಕ್ಷ ಚೆನ್ನಾಗಿ ಪ್ರಾಪ್ತವಾಗುತ್ತೆ. ಆ ಮಂತ್ರ ಯಾವುದು ಗಮನವಾಗಿ ಕೇಳಿ. ಘೃಣಿ ರೀತಿ ದ್ವೇ ಅಕ್ಷರೇ, ಘೃಣಿ ಅಂತ ಎರಡು ಅಕ್ಷರ. ಸೂರ್ಯ ಇತಿ ತ್ರೀಣಿ, ಸೂರ್ಯ ಅಂತ ಮೂರು ಅಕ್ಷರ. ಸೂರ್ಯ ಅಂದ್ರೆ ಎರಡೇ ಅಕ್ಷರ ಆಗುತ್ತೆ, ಸೂ ಅಂತ ಒಂದು, ರಿಯಾ ಅಂತ ಒಂದು. ಅಂದ್ರೆ ಸೂರ್ಯ ಸೂರಿಯ ಮಾಡಬೇಕು. ಗಾಯತ್ರಿಗೂ ಹಾಗೆ ಇದೆ, ತತ್ಸ ವಿತುರ್ ವರೇಣ್ಯ, ವರೇಣ್ಯಂ ಅಂದ್ರೆ ಒಂದು ಅಕ್ಷರ ಕಮ್ಮಿ ಆಗುತ್ತೆ. ವರೇಣ್ಯಂ ಜಪ ಮಾಡುವಾಗ ಣೀಯ ಬಿಡಿಸಬೇಕು. ಮಂತ್ರ ಹೇಳುವಾಗ ಎರಡು ಅಕ್ಷರ ಹೇಳಬೇಕು. ಸಾವಿತ್ರ ಸೂರ್ಯ ಇತಿ ತ್ರೀಣಿ, ಮೂರು. ಆದಿತ್ಯ ಇತಿ ತ್ರೀಣಿ, ಧೃಣಿ ಅಂತ ಎರಡು, ಸೂರ್ಯ ಅಂತ ಮೂರು, ಆದಿತ್ಯ ಅಂತ ಮೂರು. ಏತದ್ವೈ ಸಾವಿತ್ರಸ್ಯಾಷ್ಟಾಕ್ಷರಂ ಪದಗ್ನ ಶ್ರೇಯಾಭಿಷಿಕ್ತಂ, ಇದೇ ಸೂರ್ಯ ಅಷ್ಟಾಕ್ಷರ. ಯಯೇವಂ ವೇದ ಶ್ರೇಯಾ ಹೈವಾಭಿಷಿಚ್ಯತೆ, ಇವರಿಗೆ ಲಕ್ಷ್ಮೀ ಕಟಾಕ್ಷ ಜ್ಞಾನ ಪ್ರಾಪ್ತಿಯಾಗತ್ತೆ. ತಗುಂಸ ವಿಧಿತ್ವ ಅಮೃತೋಭೂತ್ವ, ದೇವಭಾಗ ಇದನ್ನು ಅರ್ಥ ಮಾಡಿಕೊಂಡು ಅಮೃತತ್ವದ್ಯವನ್ನು ಹೊಂದಿದ. ಸ್ವರ್ಗಂ ಲೋಕಮಿಯಾಯ, ಸುವರ್ಗಂ ಬೆಳಕಿನ ಲೋಕಕ್ಕೆ ಹೋದ. ಆದಿತ್ಯಸ್ಯ ಸಾಯುಜ್ಯಂ, ಆದಿತ್ಯ ಶಬ್ದದಿಂದ ಪ್ರತಿಪಾದಿತವಾಗುವ ಭಗವಂತನನ್ನು ಹೊಂದಿದ. ಇದು ಸೂರ್ಯಾಷ್ಟಾಕ್ಷರ.
ಗೃಹಿ ಸೂರ್ಯ ಆದಿತ್ಯ ಇದು ಮಂತ್ರ. ಗೃಹಿ ಸೂರ್ಯ ಆದಿತ್ಯ ಎಣಿಸ್ಕೊಳ್ಳಿ, ಎಂಟು ಅಕ್ಷರ ಆಯಿತು. ಗಾಯತ್ರಿಗೆ ಮುಂಚೆ ಇದ್ರ ಮಂತ್ರ ಇದು, ಸಾವಿತ್ರಿ ಮಂತ್ರ. ಈ ಮಂತ್ರದ ಅರ್ಥವೇನು? ಲೋಕವನ್ನು ಸೃಷ್ಟಿ ಮಾಡಿದ ಸ್ವಾಮಿ ಸೂರ್ಯ ಇದ್ದಾನಲ್ಲ, ಅವನೇ ಆದಿತ್ಯ. ಆದತ್ತೆ ಎಲ್ಲವನ್ನ ತನ್ನ ಕಡೆಗೆ ತರ್ಕೊಳ್ತಾನೆ, ತನ್ನ ಕಡೆಯಿಂದ ಎಲ್ಲವನ್ನೂ ಲೋಕಕ್ಕೆ ಕೊಡ್ತಾನೆ. ಹಿ ಟೇಕ್ಸ್ ಅಸ್ ಬ್ಯಾಕ್, ಹಿ ಗಿವ್ಸ್ ಅಸ್ ಬ್ಯಾಕ್. ಆಯುಷ್ಯವನ್ನು ಕೊಡ್ತಾನೆ, ಆಯುಷ್ಯವನ್ನು ಹೀರ್ತಾನೆ. ಯಾರವನು ಗೃಹಿಣಿ, ತುಂಬ ಕರುಣೆಯುಳ್ಳವನು, ಭಗವಂತನಿಗೆ ಕರುಣೆ ಇದೆ, ಆ ಕರುಣೆಯಿಂದಲೇ ಸೃಷ್ಟಿ, ಕರುಣೆಯಿಂದಲೇ ಲೋಕಸಂಹಾರ, ಕರುಣೆಯಿಂದಲೇ ಸರ್ವರಕ್ಷಣೆ ಎಂಬುದು ಇದು ಸಾವಿತ್ರಿ ಮಂತ್ರದ ಒಡಲು. ಅದರ ಅರ್ಥ ತಮಗೆ ವಿವರಿಸಿದ್ದೇನೆ. ಇದರಲ್ಲಿ ಏನಾದರೂ ದೇವಗುಹ್ಯವನ್ನು ನಾನು ಬಾಧೆ ಮಾಡಿದ್ರೆ ಭಗವಂತ ನನ್ನ ಕ್ಷಮೆ ಮಾಡಲಿ. ದೇವಗುಹ್ಯಗಳನ್ನು ಬಿಡಿಸಬಾರದು, ಹೇಳಬಾರದು ಅಂತ ನೂರಾರು ಗುಹ್ಯಗಳು ವೇದದಲ್ಲಿವೆ. ಬಹಿರಂಗವಾಗಿ ಅದಕ್ಕೆ ಹೇಳ್ತೇವೆ ಅಂದ್ರೆ ಇವತ್ತು ಶ್ರದ್ಧೆ ಲೋಪ ಆಗ್ತಾ ಇರೋ ಕಾಲದಲ್ಲಿ ತಿಳಿಯಲಿ ಅಂತ ತಮಗೆ ಹೇಳಿದ್ದೇನೆ. ಈ ಕಥೆಯ ಸ್ಥೂಲಾರ್ಥವನ್ನು ಮೊದಲು, ಹೊರಗಿನ ಅರ್ಥವನ್ನು ನೋಡಿ ಅರ್ಥ ಆಗುತ್ತೆ ನಿಮಗೆ. ಸಾವಿತ್ರಿ ಅಶ್ವಪತಿಯ ಮಗಳು. ಅಶ್ವ ಅಂದ್ರೆ ಕುದುರೆ, ಅಶ್ವ ಅಂದ್ರೆ ಸೂರ್ಯ ಅಂತ ಒಂದರ್ಥ. ಅಶ್ವಪತಿ, ಅಶ್ವಪತಿಯ ಮಗಳು. ಇವಳು ಕೈ ಹಿಡಿದದ್ದು ಗಂಡ ಸತ್ಯವಾನ್. ಸತ್ಯ ಅಂದ್ರೆ ಸೂರ್ಯ ಅಂತ ಅರ್ಥ. ತಂತ್ರ ಸತ್ಯೇ ನ ಪರಿಶಿಂಚಾಮೀತಿ ಸಾಯಂ ಹೇಳ್ತೇವೆ. ಸತ್ಯೇ ನ ಪರಿಶಿಂಚಾಮಿ ಋತಂತ್ವ, ಸತ್ಯೇ ನ ಪರಿಶಿಂಚಾಮಿ. ಸತ್ಯ ಮತ್ತು ಋತ, ಸತ್ಯ ಅಂದ್ರೆ ಸೂರ್ಯ, ಋತ ಅಂದ್ರೆ ವರುಣ ವೇದದಲ್ಲಿ, ಇದು ಗುಹ್ಯ ಭಾಷೆ. ಸತ್ಯವಾನ್ ಅಂದ್ರೆ ಸೂರ್ಯ. ಸೂರ್ಯನನ್ನು ಮದುವೆ ಮಾಡಿಕೊಂಡವಳು ಸೂರ್ಯಶಕ್ತಿ ಆದ ಸಾವಿತ್ರಿ. ಆಮೇಲೆ ನಾರದರು ಹೇಳ್ತಾರೆ, ಅಯ್ಯೋ ಇವರನ್ನು ಕೈ ಹಿಡ್ಕೊಂಡೆಲ್ಲ ಇವನಿಗೆ ಆಯುಷ್ಯ ಕಡಿಮೆಯೇ ಇದೆ. ಯಾತಕ್ಕೆ ಕಡಿಮೆ? ಪ್ರತಿ ವರ್ಷದಲ್ಲಿ ಈ ಮಾಘ ಮಾಸ ಬಂದರೆ ಸೂರ್ಯನ ಬಿಸಿಲು ಅತ್ಯಂತ ಕ್ಷೀಣವಾಗಿ ಈ ಸೂರ್ಯ ಇನ್ನೇನು ಸತ್ತು ಹೋಗ್ತಾನೆ, ದಿವಸ ದಿವಸ ಶಕ್ತಿ ಕಡಿಮೆಯಾಗ್ತಾ ಇದೆ, ಚಂದ್ರನಂತೆ ಕಾಣ್ತಾ ಇದ್ದಾನೆ. ಮಾಘಿ ಬಿಸಿಲು, ಮಾಘ ಮಾಸದ ಬಿಸಿಲು ಹೇಗಿರ್ತದೆ, ಚಂದ್ರನ ಬೆಳದಿಂಗಳಾಗಿರ್ತದೆ ಎನ್ನುವಾಗ ಎಲ್ಲಿಂದಲೋ ಒಂದು ಶಕ್ತಿ, ಸೂರ್ಯನ ಶಕ್ತಿ ಅವನನ್ನು ಇಂಗ್ಲಿಷಲ್ಲಿ ಹೇಳ್ತೇನೆ ರಿಸರೆಕ್ಟ್ ಮಾಡ್ತದೆ, ಮತ್ತೆ ಪುನರ್ಜೀವನವನ್ನು ಕೊಡ್ತದೆ. ಚೈತ್ರ ಮಾಸ ಬರ್ತದೆ, ವೈಶಾಖ ಬರ್ತದೆ, ಪುನಃ ಪ್ರಖರ ಶಕ್ತಿ ಆಗ್ತದೆ. ದೇರ್ ಇಸ್ ಎನ್ ಎನರ್ಜಿ, ಸ್ಪಿರಿಚುವಲ್ ಎನರ್ಜಿ ವಿಚ್ ರಿನ್ಯೂಸ್ ದ ಸನ್. ಸೂರ್ಯನನ್ನು ಸಾಯದೇ ಇರುವಂತೆ ಮಾಡುವ ಶಕ್ತಿ ಅದು. ಸೈಕಲ್ ಪ್ರತಿ ವರ್ಷವೂ ಅವನನ್ನು ಹೊಸದು ಮಾಡ್ತದೆ, ಅಪಾಯ ಬಂದಾಗ ಮತ್ತೆ ಎತ್ತಿಕೊಂಡು ಬರ್ತದೆ. ಆ ಸೂರ್ಯ ಸಾಯುವುದೇ ಇಲ್ಲ, ಅದು ಸಾವಿತ್ರಿ ಶಕ್ತಿ. ಇದು ಕಥೆ ಅರ್ಥವಾಯ್ತೇ ನೋಡಿ. ಸ್ವಲ್ಪ ಆದರೂ ನಿಮಗೆ ಯಜಮಾನ ಆರೋಗ್ಯವಿಲ್ಲ, ಗಟ್ಟಿಯಾಗಿಲ್ಲ, ಸಾವಿತ್ರಿ ವ್ರತವನ್ನು ಮಾಡ್ತಾರೆ ಸ್ತ್ರೀಯರು, ಚೈತ್ರ ಮಾಸದಲ್ಲಿ ಮಾಡ್ತಾರೆ. ಸ್ಮಾರ್ತರಲ್ಲಿ ತುಂಬಾ ವಿಶೇಷ ವಟಸಾವಿತ್ರಿ ವ್ರತ ಅಂತ ಮಾಡ್ತಾರೆ. ಶ್ರೀವೈಷ್ಣವರ ವ್ರತವೆಲ್ಲ ಬಿಟ್ಟು ಕೃಷ್ಣಾಷ್ಟಮಿ ಒಂದು ಹಿಡ್ಕೊಂಡಿದ್ದೇವೆ. ಗೋಕುಲಾಷ್ಟಮಿಯಲ್ಲಿ ಎಲ್ಲ ಸೇರಿ ಹೋಯಿತು ನಮ್ಮ ವ್ರತಗಳು. ಬಾಕಿದೇನು ಮಾಡೋಕೆ ಹೋಗೋದಿಲ್ಲ, ಆದರೆ ತಿಳ್ಕೊಳ್ಳೋದ್ರಲ್ಲಿ ಅಪರಾಧ ಇಲ್ಲೂ ಅಲ್ಲ. ಅಂಥದ್ದೊಂದು ಕತೆ ಇವತ್ತು ಆ ಕಥೆಯನ್ನು ವಿವರಿಸಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಗಮನವಾಗಿ ಕೇಳಬೇಕು. ಇಲ್ಲಿ ಓದೋದು ತುಂಬಾ ಇದೆ, ವಿವರಿಸೋದು ತುಂಬಾ ಇದೆ. ಧರ್ಮರಾಜ ಮಾರ್ಕಂಡೇಯ ಮಹರ್ಷಿಗಳನ್ನು ಪ್ರಶ್ನೆ ಮಾಡ್ತಾನೆ. ಲೋಮಶರು, ಬೃಹದಶ್ವರು, ಎಷ್ಟೋ ಋಷಿಗಳು ಬರ್ತಾರೆ ಧರ್ಮರಾಜನ ಸಂಗತಿಗೆ. ಈಗ ವನಪರ್ವದ ಕೊನೆಗೆ ಬಂದುಬಿಟ್ಟಿದ್ದೇವೆ. ನಾಳೆ ಯಕ್ಷಪ್ರಶ್ನೆ ಮುಗಿದರೆ ವನಪರ್ವಕ್ಕೆ ಮಂಗಳಾಶಾಸನ, ನಾವು ವಿರಾಟ ಪರ್ವಕ್ಕೆ ಹೋಗ್ತಾ ಇದ್ದೇವೆ. ತುಂಬಾ ದಿವಸ ಕೊಟ್ಬಿಟ್ಟಿದ್ದೇನೆ ವನಪರ್ವಕ್ಕೆ. ಈಗ ಮುಂದೆ ಕಥೆ ಓಡಿಸ್ತೇನೆ, ನಿಧಾನ ಮಾಡಿ ಅಂತ ಹೇಳಬಾರದು. ವಿರಾಟ ಪರ್ವ ಮೂರೇ ದಿವಸ. ಉದ್ಯೋಗ ಪರ್ವನೂ ತುಂಬಾ ಇದೆ. ಬಿದುರು ನೀತಿ, ಅದು ಸನಸ್ಸು ಜಾತಿಯ ದೊಡ್ಡ ಗಂಡಾಂತರಗಳು, ವೇದಾಂತರೆಲ್ಲ ಬೇಗ ಮುಗಿಸಬೇಕು. ಒಂದು ವೇಳೆ ಅದು ತಡ ಆದರೆ ಭೀಷ್ಮ ದ್ರೋಣರನ್ನು ಬೇಗ ಕಳಿಸಿಬಿಡ್ತೇನೆ ಯುದ್ಧ ಭೂಮಿ. ಇದೇನು ಮಾಡಲಿ, ಯುದ್ಧದ ಕಥೆ ವಿಸ್ತಾರ ಮಾಡೋದಿಲ್ಲ. ಧರ್ಮರಾಜ ಕೇಳ್ತಾನೆ ಮಾರ್ಕಂಡೇಯರನ್ನ, ಸ್ವಾಮಿ ನನ್ನ ಹೆಂಡತಿ ತುಂಬಾ ಕಷ್ಟಪಟ್ಲು ನನ್ನಂತಹ ಅಯೋಗ್ಯ ಗಂಡನನ್ನು ಕೈ ಹಿಡಿದು. ಅಗ್ನಿಪುತ್ರಿ ಅಯೋನಿಜೆ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ, ನನಗೆ ಬುದ್ಧಿನೇ ಇಲ್ಲ, ಆ ಕಾಲದಲ್ಲಿ ಬಂದವರಿಗೆಲ್ಲ ಭೋಜನ ಬಡಿಸುವಂತೇನೆ, ಮಾಡ್ತೇನೆ, ಇಡ್ತೇನೆ, ಜೂಜಾಡ್ತೇನೆ, ಸೋಲ್ತೇನೆ. ಕಲ್ಲು ಮುಳ್ಳು ತುಂಬಿ 12 ವರ್ಷ ಕಾಡಿಗೆ ಬಂದುಬಿಟ್ಟಿದ್ದೇವೆ ಗುರುಗಳೇ, ಹೀಗೆ ಕಷ್ಟಪಟ್ಟ ಸ್ತ್ರೀ ಇನ್ನೊಬ್ಬಳುಂಟೆ ಅಂತ ಪ್ರಶ್ನೆ ಕೇಳಿದ. ಅದಕ್ಕೆ ಮಾರ್ಕಂಡೇಯರು ಹೇಳಿದ್ರು, ಅದಕ್ಕಿಂತ ಕಷ್ಟಪಟ್ಟವರಿದ್ದಾರಪ್ಪ, ನೀನಿನ್ನೂ ಗಟ್ಟು ಗಂಡು ಗೂಳಿಯಾಗಿದ್ದೀಯೇ, ದ್ರೌಪದಿ ಮಾಡಿದ್ದ ತಪಸ್ಸಿನಿಂದ ಗೂಳಿ ಇದ್ದಾಗಿದ್ದೀಯೇ ನೀನು. ಆದರೆ ಸಾವು ಖಂಡಿತ ಬರ್ತದೆ ಅಂತ ತಿಳಿದು ಒಬ್ಬನನ್ನ ಮನಸ್ಸಿನಿಂದ ವರಿಸಿದವಳು ಪತಿವ್ರತೆ. ಯಮನನ್ನೇ ಸೋಲಿಸಿ
ಏಮಾರಿಸಿ ಅವನಿಂದ ವರವನ್ನು ಪಡ್ಕೊಂಡು ಬಂದು ಗಂಡನನ್ನು ಬದುಕಿಸಿದಲ್ಲ, ಅವಳು ಪಟ್ಟ ಕಷ್ಟವನ್ನು ದ್ರೌಪದಿ ಪಟ್ಟಿದ್ದಾಳೇನೋ ಧರ್ಮರಾಜ. ಯಾರು ಸ್ವಾಮಿ ಅವಳು? ಅದೋ ಕಥೆಯನ್ನು ಹೇಳ್ತೇನೆ ಎಂಬುದಾಗಿ. ಅಸ್ತಿ ಸೀಮಂತಿನಿ ಕಾಚಿತಿ ದೃಷ್ಟಪೂರ್ವಾಭಿವಾಪುರ. ಪತಿವ್ರತ ಮಹಾತ್ಮ್ಯ ಇದು 293ನೇ ಅಧ್ಯಾಯ ವನಪರ್ವದಲ್ಲಿ. ಪತಿವ್ರತ ಮಹಾಭಾಗ ಯಥೇಯಂ ದ್ರುಪದಾತ್ಮಜ. ದ್ರುಪದನ ಮಗಳಂತ ಕಷ್ಟಪಟ್ಟವಳು ಪತಿವ್ರತೆ ಇನ್ನೊಬ್ಬರಿದ್ದಾಯ. ಪತಿವ್ರತ ಅಲ್ಲದೇ ಇದ್ದವರೆಷ್ಟೋ ಕಷ್ಟಪಟ್ಟಿರ್ತಾರೆ, ತಗೊಂಡು ನಾವು ನೀವು ಮಾಡೋದೇನು ಹೋಗದವರಿಂದ. ಪತಿವ್ರತೆ ಆದವರು ಕಷ್ಟಪಟ್ಟಿದ್ರೆ ಕಥೆ ಬೇಕು ನಮಗೆ. ಪತಿವ್ರತೆ ಅಲ್ಲದೇ ಇದ್ದವರು ಅವರವ್ರ ತಪ್ಪಿನಿಂದ ಈ ಸಿನಿಮಾದಲ್ಲಿ ಎಷ್ಟೋ ಜನ ಸ್ಟಾರ್ಸ್ ಇದ್ದಾರೆ. ಕೊನೆಯಲ್ಲಿ ತಿನ್ನುವುದಕ್ಕೇನೂ ಇಲ್ಲದೆ ಎಷ್ಟೋ ಜನ ಸತ್ರು. ಎಂ ವಿ ರಾಜಮ್ಮ ಅಂತ ಒಬ್ಬರಿದ್ರು, ಒಳ್ಳೆ ಆಕ್ಟ್ರೆಸ್. ಒಂದು ಕಾಲದಲ್ಲಿ ತಿನ್ನುವುದಕ್ಕೆ ಎರಡು ಕಾಳು ಅನ್ನ ಇಲ್ಲದೆ ಕೊನೆಯಲ್ಲಿ ಸತ್ರು. ಯಾವ ಸಿನಿಮಾ ಸ್ಟಾರ್ ಅವರು ಸಹಾಯಕ್ಕೆ ಬಂದರು ಕೊನೆಯಲ್ಲಿ? ಅವರೇ ಮಾಡಿಕೊಂಡು ಕರ್ಮ ಸಿಕ್ಕಿದವ್ರ ಜೊತೆಯಲ್ಲೆಲ್ಲ ಇದ್ದು ಮಾಡಿ ಒಳ್ಳೆ ಆಕ್ಟ್ ನೋಡೋಕೆ ಚೆನ್ನಾಗಿದ್ದು, ಒಳ್ಳೊಳ್ಳೆ ಆಕ್ಟ್ರೆಸ್ ಮಾಡಿದ್ರು. ಅವರು ಬಿ ಆರ್ ಪೊಂತಲು ಅಂತಿದ್ರು, ಜಾತಕ ಫಲ ಅಂತ ಒಂದು ಮಾಡಿದ್ರು, ಸ್ಕೂಲ್ ಮಾಸ್ಟರ್ ಅವೆಲ್ಲ ನೋಡಿದ್ದೇವೆ, ಸಂತೋಷ ಪಟ್ಟಿದ್ದೇವೆ. ಒಳ್ಳೆ ಆಕ್ಟ್ರೆಸ್. ಕೊನೆಯಲ್ಲಿ ತಿನ್ನುವುದಕ್ಕೆ ಏನು ಇಲ್ಲದೆ ಸತ್ರು. ಘನ ಸರ್ಕಾರದವರು ಸಹಾಯಕ್ಕೆ ಬರಲಿಲ್ಲ. ಆಕೆ ಸರ್ಕಾರವನ್ನು ಮದುವೆ ಮಾಡಿಕೊಂಡಿರಲಿಲ್ಲ, ಸರ್ಕಾರ ಯಾಕೆ ಸಹಾಯಕ್ಕೆ ಬರುತ್ತೆ? ಸರ್ಕಾರಕ್ಕೆ ಹೆಂಡತಿ ಗಂಡ ಏನು ಸಂಪತ್ತಿ ಇರೋದಿಲ್ಲ, ಕೈ ಬಿಟ್ಬಿಟ್ರು. ಅಂಥವ್ರ ಕಥೆ ನಾ ಹೇಳೋದಿಲ್ಲ, ಮತ್ತೆ ಹೆಸರು ಹೇಳಿದ್ರಲ್ಲ, ಉದಾಹರಣೆಗೋಸ್ಕರ ಹೇಳಿದ್ದೆ, ಸುಳ್ಳು ಕಥೆಯಲ್ಲ. ದಾರಿ ಬಿಟ್ಟವರು ಕಷ್ಟಪಟ್ಟದಕ್ಕೆ ನಾನು ನೀವು ಹೊಣೆಯಲ್ಲ, ದಾರಿಯಲ್ಲಿದ್ದವರು ಕಷ್ಟಪಡ್ತಾರಲ್ಲ, ಅಯ್ಯೋ ಅದೇ ಜೀವನದಲ್ಲಿರೋ ವಿಷಯ. ನೀವೆಲ್ಲ ಕಷ್ಟಪಟ್ಟಿದ್ದೀರಿ, ನಾವೆಲ್ಲ ಕೇಳಿದ್ದೇವೆ. ಭಗವಂತ ಸತ್ಯವಂತರಿಗೇ ಕಷ್ಟಗಳನ್ನು ಕೊಡ್ತಾನೆ, ಅಸತ್ಯವಂತರು ಕೊಡೋದಿಲ್ಲ. ಅವರು ಯಾವತ್ತಿದ್ರೂ ಎಣ್ಣೆ ತೀರದು ಬತ್ತಿ ಆರಿ ಹೋಗೋ ಹಾಗೆ. ಸತ್ಯವಂತರಿಗೇ ಕಷ್ಟ ಬರ್ತದೆ, ದುಷ್ಟರು ಏನು ಮಾಡ್ತಾರೆ? ಹಾಗಿದ್ರೆ ಸತ್ಯ ನಂಬಿದ್ರೆ ಕಷ್ಟ, ನಮಗದು ಬೇಡವೇ ಬೇಡ. ಹರಿಶ್ಚಂದ್ರನ ಕತೆ ಕೇಳಿ, ಟಿ ಪಿ ಕೈಲಾಸ ಮಂತಿದ್ರು ಈ ಊರಲ್ಲಿ, ಅದೇನು ಹುಚ್ಚು ಹಾಸ್ಯ ಪ್ರಜ್ಞೆ ಅಂತೀರಿ. ಇದೆಲ್ಲ ಅವರು ತುಂಬ ಜೀವನದಲ್ಲಿ ನೊಂದವರು, ಎಲ್ಲವನ್ನೂ ಹಾಸ್ಯ ಚಟಾಕಿ ಹಾರಿಸೋ ಸ್ವಭಾವ. ಮೇಷ್ಟ ಕೇಳಿದ್ರಂತೆ, ಈ ಕಥೆ ಕೇಳಿದ್ರಲ್ಲಪ್ಪ ಹರಿಶ್ಚಂದ್ರಂದು, ಇದರ ತಾತ್ಪರ್ಯವೇನು? ಅವ್ರು ಹೇಳಿದ್ರಂತೆ, ಸತ್ಯ ಹೇಳಿದವನು ಸುಡುಗಾಡಿಗೆ ಹೋಗ್ತಾನೆ. ಇದು ಹರಿಶ್ಚಂದ್ರ ಕಥೆ ಸಿಂಪ್ಲಿಫಿಕೇಶನ್. ಒಂದು ಹೌ ಡಿಮಾರಲೈಸಿಂಗ್ ಇಫ್ ಯು ಸಮರೈಸ್ ದಿ ಸ್ಟೋರಿ ದಿಸ್ ವೇ. ಕಥೆಯನ್ನು ನೀವು ಹೀಗೆ ಹೇಳಿಬಿಟ್ರೆ ಕೇಳಿದವರಿಗೆ ಹಾಗಿದ್ದು ಸತ್ಯ ಹೇಳಬಾರದು. ಲೇವಡಿ ಮಾಡಿದ್ರೆ ಸತ್ಯ ಹರಿಶ್ಚಂದ್ರ, ಹರಿಶ್ಚಂದ್ರನ ಮೊಮ್ಮಗ, ಇವರು ಧರ್ಮರಾಜರು. ದೇರ್ ಈಸ್ ನಥಿಂಗ್ ವಿಚ್ ಮ್ಯಾನ್ ಕೆನಾಟ್ ರಿಡಿಕ್ಯೂಲ್ ಇಫ್ ಈಸ್ ಅನ್ ಇಡಿಯಟ್. ಬುದ್ಧಿ ನೆಟ್ಟಿಗಿಲ್ಲದಿದ್ದರೆ ಯಾವುದನ್ನೂ ಹಾಸ್ಯ ಮಾಡ್ತೇವೆ ನಾವು. ಆದರೆ ಪತಿವ್ರತೆಯಾದವಳು ಕಷ್ಟಪಟ್ಟಿದ್ದಾಳು ನೋಡು ಅಂತ ಕಥೆ. ಶೃಣುರಾಜನ್ ಕುಲಸ್ತ್ರೀಣಾಂ ಮಹಾಭಾಗ್ಯಂ ಯುಧಿಷ್ಠಿರ ಸರ್ವಮೇತದ್ಯಥಾ ಪ್ರಾಪ್ತಂ ಸಾವಿತ್ರ ರಾಜಕನ್ಯೆಯ ಆಸೀತ್ ಮದ್ರೇಶು ಧರ್ಮಾತ್ಮ. ಯಾವ ಊರಿನವಳು ಸಾವಿತ್ರಿ? ಇರಾಕಿನವಳು. ಇರಾಕ್ ದೇಶ, ವಿಚ್ ವಾಸ್ ಎ ಪಾರ್ಟ್ ಆಫ್ ಇಂಡಿಯಾ ಇನ್ ದೋಸ್ ಡೇಸ್. ಇರಾಕ್ ಮತ್ತು ಇರಾನ್ ಅಂತ ಇವತ್ತೇನು ಒಡೆದು ಎರಡು ಹೆಸರಿಟ್ಟಿದ್ದಾರೆ ಮುಸಲ್ಮಾನರು, ಕನ್ವರ್ಟ್ ಮಾಡಿದ ಹೆಸರುಗಳು. ಮುದ್ರ ಮಹಾಭಾರತದ ಹೆಸರು. ಆಮೇಲೆ ಅದನ್ನೇ ಪರಿಷ್ಯ ಅಂದರು. ಆಮೇಲೆ ಅದಕ್ಕೆ ಮೊದಲು ಮೆಸೊಪೊಟೇಮಿಯಾ ಅಂತ ಹೇಳ್ತಿದ್ರು. ಅದು ಅಪ್ಪಟ ಭಾರತೀಯ ದೇಶ. ಇನ್ನೂ ಆಚೆಗೆ ಸಿರಿಯಾ ತನಕ, ಪ್ಯಾಲೆಸ್ಟೈನ್, ಪಾಲಿಸ್ತಾನ್, ಅಲ್ಲಿ ತನಕ ವಿಷ್ಣು ವಿಗ್ರಹಗಳು 19 ಅಡಿ ಎತ್ತರದ ವಿಷ್ಣು ವಿಗ್ರಹಗಳ ದೇವಸ್ಥಾನಗಳು ಸಿರಿಯಾದಲ್ಲಿ ಪತ್ತೆಯಾಗಿವೆ. ಆರ್ ಸಿ ಮುಜುಮ್ದಾರ್, ಹಿಸ್ಟ್ರಿ ಆಫ್ ಇಂಡಿಯನ್ ಪೀಪಲ್, ಎನಿಮಲ್ ವಾಲ್ಯೂಮ್ಸ್, ಭಾರತೀಯ ವಿದ್ಯಾಭವನ್ ಮೊದಲನೇ ವಾಲ್ಯೂಮ್ನಲ್ಲಿ ಹೇಳ್ತಾರೆ. ಭಾರತೀಯರಿದ್ದ ಜಾಗ ಸುಳ್ಳೆ ಅದಕ್ಕೆ ಹೇಳಿ ನಾನು. ಆ ಮುದ್ರ ದೇಶದಲ್ಲಿ ಧರ್ಮಾತ್ಮನಾದ ಒಬ್ಬ ಪರಮಧಾರ್ಮಿಕ ಬ್ರಹ್ಮಣ್ಯಶ್ಚ ಮಹಾತ್ಮ ಚ ಸತ್ಯಸಂಧ ಜಿತೇಂದ್ರಿಯ ಯಜ್ವಾ ದಾನಪತಿ ದಕ್ಷ ಪೌರಜಾನಪದ ಪ್ರಿಯ ಪಾರ್ಥಿವ ಅಶ್ವಪತಿರ್ನಾಮ. ಅಶ್ವಪತಿ ಅಂತ ಹೆಸರು. ಅಲ್ಲೆಲ್ಲ ಯಾಗ ಮಾಡ್ತಿದ್ರು. ಆವಾಗ ಮುಸಲ್ಮಾನರು ಇರಲಿಲ್ಲ, ಕ್ರಿಶ್ಚಿಯನ್ರು ಇರಲಿಲ್ಲ. ಜಗತ್ತಲ್ಲಿದ್ದುದು ಒಂದೇ ಧರ್ಮ, ಅದೇ ಸನಾತನ ಧರ್ಮ, ವೈದಿಕ ಧರ್ಮ. ಅನೇಕ ಯಾಗ ಮಾಡಿಕೊಂಡ. ಅವನೇನ್ ಮಾಡಿದ? ಹುತ್ವ ಶತಸಹಸ್ರಂಚ ಸಾವಿತ್ರ ರಾಜಸತ್ತಮಃ. ಅವನಿಗೆ ಸಾವಿತ್ರಿ ಮಂತ್ರವನ್ನು ಯಾರೋ ಉಪದೇಶ ಮಾಡಿದ್ರು. ಈಗ ಎಷ್ಟೋ ಜನ ಲಕ್ಷ ಗಾಯತ್ರಿ ಹೋಮ ಮಾಡ್ತಾರೆ. ಎಷ್ಟು ಮಾಡಿದ್ರು ಕ್ಯಾತ್ನಳ್ಳಿ? ಇಲ್ಲಿ 1 ಕೋಟಿಯ 1 ಕೋಟಿ ಗಾಯತ್ರಿ ಹೋಮವನ್ನು ಮಾಡಿದ್ರು ಕ್ಯಾತ್ನಳ್ಳಿ. ಒಂದು ಸಣ್ಣ ಹಳ್ಳಿ ಅದು. ಅದು 50 ಲಕ್ಷ ಮುಗಿದಾಗ ಸ್ವಾಮಿಗಳನ್ನು ಕರೆಸಿದರು, ಹಬ್ಬ ಮಾಡಿದರು. ನಾನು ಹೋದೆ, ಉಪನ್ಯಾಸಗಳನ್ನು ಮಾಡಿದೆ. ಅವರು ಸ್ವಲ್ಪ ಅನುಕೂಲಸ್ಥರು, ಅಡಿಕೆ ಗಿಡಿಕೆ ತೋಟ ಗೀಟ ಇದ್ದವರು, ಉಳಿದವರೆಲ್ಲ ಸೇರಿಕೊಂಡ್ರು.
ಈ ಹಾಸನ ಜಿಲ್ಲೆಯಲ್ಲಿ ಸ್ವಲ್ಪ ಇನ್ನೂ ಧರ್ಮವೆಂಬುದು ಉಳಿದಿದೆ. ಹೋಮ ಹವನ ಮಾಡ್ತಾರೆ, ನಿತ್ಯಕರ್ಮ ಅನುಷ್ಠಾನ ಮಾಡ್ತಾರೆ, ಕೇಶವ ಅಧಿಷ್ಠಾತೃ ದೇವತೆಯಲ್ಲಿ. ಆ ಕ್ಷೇತ್ರದಲ್ಲಿ ಅದೇನು ಹೋಮ ಮಾಡಿದ್ರು, ಎಷ್ಟೊಂದು ಸಮಿತ್ರ ತರಿಸಿದ್ರು, ಏನು ಅನ್ನಸಂತರ್ಪಣೆ ಏನು ಮಾಡಿದ್ರು, 50 ಲಕ್ಷ ಗಾಯತ್ರಿ ಆಗುವಾಗ ಹೋಗಿದ್ದೆ, 1 ಕೋಟಿ ಆಗುವಾಗ ನಾನು ಇರಲಿಲ್ಲ ಅಲ್ಲಿ. ಹೋಮ ಮಾಡಿದರೆ ಎಷ್ಟು ಫಲವೋ, ಜಪ ಮಾಡಿದರೂ ಅಷ್ಟೇ ಫಲ. ನಿಮಗೆ ಹೋಮ ಮಾಡುವುದಕ್ಕೆ ವೇಳೆ ಆಗಲಿಲ್ಲ, ಹೊಗೆ ಮುಂದೆ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅನೇಕ ಜನರ ಸಾಹಿತ್ಯ ಮೇಲೆ ಬನ್ನಿ, ಶ್ರಮ ಪಡಬೇಡಿ, ಮೇಲುಗಡೆ ಕೂತ್ಕೊಂಡು ಕೇಳಿ ಬನ್ನಿ. ಋತ್ವಿಕಗಳು ಬೇಕು, ಬಹಳಷ್ಟು ಜನ ಸೌದೆ ಬೇಕು, ಅನ್ನ ಸಂತರ್ಪಣೆಗೆ ಬಹಳ ಶ್ರಮ ಪಡಬೇಕು, ಅದಕ್ಕೆ ಅವಕಾಶವಿರಲಿಲ್ಲ. ಕೂತ ಜಾಗದಲ್ಲೇ ನೀವು ಕೋಟಿ ಗಾಯತ್ರಿ ಜಪವನ್ನು ಮಾಡಿ. ಶಾಸ್ತ್ರಗಳಲ್ಲಿ ಹೇಳ್ತಾರೆ 12 ಲಕ್ಷ ಆವೃತ್ತಿ ಒಂದು ಮಂತ್ರವನ್ನು ಜಪ ಮಾಡಿದರೆ ಮಂತ್ರ ಪ್ರತಿಪಾದ್ಯ ದೇವತೆ ನಿಮ್ಮ ಎದುರಿಗೆ ಹೃದಯದಲ್ಲಿ ಬಂದು ನಿಂತುಕೊಳ್ಳುತ್ತದೆ. 12 ಲಕ್ಷ ಅಷ್ಟಾಕ್ಷರ ಮಂತ್ರವನ್ನು 12 ಲಕ್ಷ ಜಪ ಮಾಡಿದರೆ ಒಬ್ಬರಿಗೆ ಮುಂದಿನ ಜನ್ಮದಲ್ಲಿ ಆದರೂ ಸನ್ಯಾಸಿಯಾಗುವ ಭಾಗ್ಯ ಬರುತ್ತದೆ ಹೇಳ್ತಾರೆ ಅಷ್ಟಾಕ್ಷರ ಮಂತ್ರಕ್ಕೆ. ಬೇರೆ ಬೇರೆ ಮಂತ್ರಗಳಿಗೆ ಶಿವಮಂತ್ರ ಹೇಳ್ತಾರೆ, ಸೂರ್ಯಮಂತ್ರ ಹೇಳ್ತಾರೆ, ಎಷ್ಟೋ ಮಂತ್ರಗಳನ್ನು ಹೇಳ್ತಾರೆ. ಒಂದು ಮಂತ್ರ ದೇವತೆಯನ್ನು ವಶ ಮಾಡಿಕೊಳ್ಳಬೇಕಾದ್ರೆ ಮಿನಿಮಮ್ 12 ಲಕ್ಷ ಜಪ ಮಾಡಬೇಕು. ಜಪ ಮಾಡುವಾಗ ಲೆಕ್ಕದ ಮೇಲೆ ಕಣ್ಣಿರಬಾರದು, ಇಷ್ಟೇ ವಿಷಯ. ಒಂದಾಯ್ತಾ, ಎರಡಾಯ್ತಾ, ಮೂರಾಯ್ತಾ, ಅದು ಎಣಿಕೆ ಮೇಲಿದ್ರೆ ಸಾಲ ತೀರಿಸೋ 1-2-3 ರೂಪಾಯಿ ಎಣಿಸಿದಾಗತ್ತೆ. ಭಕ್ತಿಯಿಂದ ಪ್ರೀತಿಯಿಂದ ದೇವತೆಯನ್ನು ಉಪಾಸನೆ ಮಾಡಬೇಕು. ಆಂಜನೇಯ ಮಂತ್ರವು ಹಾಗೆ ಹನುಮಂತನ ನೋಡಬೇಕು ಅಂತೇಳಿ ಮಂತ್ರವನ್ನು ಜಪ ಮಾಡಿ ವಾರಾಹ ಮಂತ್ರ, ಭಗವಂತನ ನಾನಾ ರೂಪ ಸಂಕರ್ಷಣ ಮಂತ್ರ, ಮಂತ್ರ ಕೊಡಿ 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 ಅಂತ ಅನೇಕ ಮಂತ್ರ. ನಾ ಕೊಡೋದು ದೊಡ್ಡದಲ್ಲ, ಮಂತ್ರ ನೀವು ಜಪ ಮಾಡುವುದು ಮುಖ್ಯ. ಮಂತ್ರ ಜಪ ಮಾಡಿದೆ ಸುಮ್ಮನೆ ಒಂದು ಕುತೂಹಲಕ್ಕೆ ಏನಿದೆ ನೋಡೋಣ ಅಂತ ಮಂತ್ರ ಒಬ್ಬರ ಕೈಯಲ್ಲಿ ಬರೆಸ್ಕೊಂಡು ಈಸ್ಕೊಳ್ಳೋದು ದೊಡ್ಡದಲ್ಲ. ಮಂತ್ರ ಜಪ ಮಾಡಬೇಕು, ಅದರ ಶ್ರದ್ಧೆ ಇರಬೇಕು, ಅದು ಸಕಲ ಫಲಗಳನ್ನು ಕೊಡ್ತದೆ. ಪೆಚ್ಚತಾಯಿನು ಮಾಯಿನ ಶೈಯು ಮುಂದೆ ಅಷ್ಟಾಕ್ಷರದಲ್ಲಿ ಎಲ್ಲ ಮಂತ್ರಗಳು ಸೇರಿ ಹೋಯಿತು, ಬೇರೆ ಮಂತ್ರವೇ ಬೇಡ ಅಂತಾರೆ. ಇವನೇನ್ ಮಾಡಿದ, ಶತಸಹಸ್ರಂ ಸಹ 100,000 ಸಲ ಆ ಸಾವಿತ್ರ ಮಂತ್ರವನ್ನು ಜಪ ಮಾಡಿದ. ಹೇಗೆ ಮಾಡಿದ, ಷಷ್ಠೇ ಷಷ್ಠೇ ತದಾ ಕಾಲೇ ಬಭೂವ ಮಿತ ಭೋಜನ, ಷಷ್ಠೇ ಷಷ್ಠೇ ತದಾ ಕಾಲೇ. ಒಂದು ದಿವಸದ 6ನೇ ಭಾಗದಲ್ಲಿ ಒಂದು ಸ್ವಲ್ಪ ಊಟ ಮಾಡ್ತಿದ್ದ. ಈ ಎಷ್ಟು ವರ್ಷ ಮಾಡಿದ ಇವನು, 18 ವರ್ಷ ಜಪ ಮಾಡಿದ ಮಹಾರಾಯ. ಮಕ್ಕಳಿಲ್ಲ ಅವನಿಗೆ, 18 ವರ್ಷ. ಅದೆಷ್ಟು ಲಕ್ಷ ಜಪ ಮಾಡಿರಬೇಕು ಗಾಯತ್ರಿ ಸಾವಿತ್ರಿ ಮಂತ್ರವನ್ನ ಜಪ ಮಾಡಿದ ಮೇಲೆ ಆ ಅಗ್ನಿದೇವತೆ ಎದುರಿಗೆ ಬಂದು ನಿಂತ್ಕೊಂಡು ಏನಪ್ಪ ಬೇಕು ಅಂತ ಕೇಳಲಾಗಿ, ನನಗೆ ಒಂದು ಗಂಡು ಮಗು ಬೇಕು ರಾಜ್ಯವನ್ನು ಮುಂದೆ ನಡೆಸುವುದಕ್ಕೆ. ಏತೇನ ನೈಮೇನಾಸೀತ್ ವರ್ಷಾಣಿ ಅಷ್ಟಾದಶೈವ ಚ ಪೂರ್ಣೇತು ಅಷ್ಟಾದಶೇ ವರ್ಷೇ ಸಾವಿತ್ರಿ ತುಷ್ಟಿಮಭ್ಯಗಾತು. ಸಾವಿತ್ರಿ ದೇವತೆಯೇ ಬಂದು ಎದುರಿಗೆ, ಅಗ್ನಿಯಲ್ಲ. ಏನು ಬೇಕು ಅಂತ ಕೇಳಿದಾಗಿ ಆ ಸಾವಿತ್ರಿ ಹಾಗೆ ಬಂದು ಎಲ್ಲ ವರ್ಣನೆ ಮಾಡಿದ್ದಾರೆ, ನನಗೊಂದು ಗಂಡು ಮಗು ಬೇಕು. ಸಾವಿತ್ರಿ ಹೇಳಿದಳು, ನಿನಗೆ ಈ ಜನ್ಮದಲ್ಲಿ ಗಂಡು ಮಗುವನ್ನು ಕೊಡುವಂತ ಭಾಗ್ಯ ನನಗೂ ಇಲ್ಲ, ಪಡೆಯುವ ಭಾಗ್ಯ ನಿನಗೂ ಇಲ್ಲ. ಏನಾದರೂ ಒಂದು ಮಿರಕಲ್ ಆದರಾಗಬಹುದು. ಈ ಮಿರಕಲ್ ಮಿರಕಲ್ ಅಂತಾರೆ, ಯಾವ ಕಲ್ರಿ ಇರು ಅಂತ ಕೇಳ್ತಾರೆ ಕೆಲವು. ಇದು ಕಲ್ಲಲ್ಲ ಮಿರಕಲ್ ಅನ್ನುವುದು, ಅದು ಅಕಸ್ಮಾತ್ ಆಗಬೇಕು ಪವಾಳ. ಆದ್ದರಿಂದ ಅದಕ್ಕೆ ಬದಲಾಗಿ ನಿನಗೊಂದು ಹೆಣ್ಣು ಮಗುವನ್ನು ಕೊಡ್ತೇನೆ ಅಂತ ಸಾವಿತ್ರಿ ದೇವಿ ಹೇಳಿದಳು. ಒಂದು ಮಗುವನ್ನು ಕೊಟ್ಟಳು, ಆ ಮಗುವಿಗೆ ಸಾವಿತ್ರಿ ಅಂತ ಹೆಸರಿಟ್ಟ. ಇವತ್ತಾರು ಮಕ್ಕಳಿಗೆ ಹೆಸರಿಡೋದಿಲ್ಲ, ಈಗೆಲ್ಲ ಕಷ್ಟಪಡು. ಸೀತಾ ಅಂತ ಹೆಸರಿಡೋದಿಲ್ಲ, ವನವಾಸ ಬಂದುಬಿಡುತ್ತೆ ಬೇಡ, ದ್ರೌಪದಿ ಅಂತ ಬೇಡ, ಅಯ್ಯೋ 5 ಗಂಟರು ಬಂದರೆ ಏನು ಗತಿ, ಲಕ್ಷ್ಮಿ ಅಂತ ಹಿಡಿತೀರ, ಸುಮ್ಮನೆ ಹಳೆ ಹೆಸರು, ಇದೆಲ್ಲ ಬೇಡ. ಆದಷ್ಟು ಅರ್ಥಹೀನವಾದ ಹೆಸರಿರಬೇಕು, ಸಾಧ್ಯ ಆದರೂ ಒಂದೇ ಅಕ್ಷರ ಇರಬೇಕು. ಹಾಗಿದ್ರೆ ಕಾಫಿ ಟೀ ಅಂತ ಹೆಸರಿಡಿ, ಹೆಣ್ಮಕ್ಳು ಯಾರು ಬೇಡ ಅಂತಾರೆ. ಇವಳು ಕಾಫಿ, ಅವಳು ಟೀ, ಇನ್ನೊಂದು ಬೇಕಾ ಕೋಕೋ, ಇನ್ನೊಂದು ಬೇಕಾದ್ರೆ ಪೆಪ್ಸಿ ಕೋಲಾ ಹೇಳಿ, ಯಾರು ಬೇಕಾಡೋದು. ಇದು ಭಾರತೀಯರಲ್ಲಿಯೇ ಇಷ್ಟು ಧರ್ಮ ವಿಮುಖತೆ, ಅಸಭ್ಯವಾದದ. ಈ ಹೆಸರಿಡೋ ಉದ್ದೇಶವೇನು? ಆ ನೆಪದಲ್ಲಿ ಒಂದಷ್ಟು ಜಪ ಆಗಲಿ ನಿಮಗೆ, ಅದನ್ನು ಹೇಳಿದ್ರೆ ಪುಣ್ಯ ಬರಲಿ ಅಂತೇವೆ. ಏ ಸಾವಿತ್ರಿ ಎಲ್ಲಿದ್ದೀಯೇನು ಮಗಳನ್ನು ಕರೆದ್ರೆ ಸಾವಿತ್ರಿ ಜ್ಞಾಪಕವಾಗುತ್ತೆ. ಲೇ ಕೃಷ್ಣ ಎಲ್ಲಿದ್ದೀಯೋ ಬಾರೋ, ಏಕವಿಚಲ್ಲಿ ಕರೆದ್ರು ಕೃಷ್ಣ ನೆನಪುಂಟಾಗುತ್ತೆ. ಈ ನೆನಪು ಬರಬೇಕು, ಅದರಲ್ಲಿ ಹಿರಿಯರ ಹೆಸರು, ತಾತ ಮುತ್ತಾತ ಅಪ್ಪ, ಆ ಹೆಸರನ್ನು ಇಟ್ಕೊಂಡು ಹೇಳಬೇಕು. ಒಂದು ಪರಂಪರೆ, ಇದಕ್ಕೆ ನಾವು ತರ್ಪಣ ಕೊಟ್ಟುಬಿಟ್ಟಿದ್ದೇವೆ. 1-2-3 ಜೈಲ ನಂಬರ್ ಕೊಡ್ತಾರಲ್ಲ,
ಅದೇ ರೀತಿ ಹೆಸರು ಕೊಡಿ ಮಕ್ಕಳಿಗೂ, ಮಾಡ್ತೀರ ನೋಡಿ ಅರ್ಥ ಇರುತ್ತೆ. ಅದಕ್ಕೆ ಸ್ಕೂಲಲ್ಲಿ ಕಾಲೇಜಲ್ಲಿ ರೋಲ್ ನಂಬರ್ ಹಾಕ್ತಾರೆ ಮಕ್ಕಳಿಗೆ, ಯಾರು ರೋಲ್ ನಂಬರ್ ಹಾಕ್ತಾರೆ ಹೇಳಿ. ಎವ್ರಿ ನೇಮ್ ಶುಡ್ ಮೀನ್ ಕಲ್ಚರಲಿ ಸಮಥಿಂಗ್ ಟು ಯು, ನಮ್ಮ ಅರ್ಥ ಇದು. ಆದ್ದರಿಂದ ಅವಳಿಗೆ ಸಾವಿತ್ರಿ ಅಂತ ಹೆಸರಿಟ್ಟ. ಆ ಹುಡುಗಿ ಕನ್ಯಾವಸ್ಥೆಯನ್ನು ಮೀರಿ ಇನ್ನೇನು ಪ್ರೌಢಾವಸ್ಥೆಗೆ ಬರಬೇಕು. ಮದ್ರದೇಶದ ದೊರೆ, ಮಹಾಧಾರ್ಮಿಕ, ಲೋಕಗಳಿಗೆಲ್ಲ ಸಮಾಚಾರ ಕಳಿಸಿದ, ನನ್ನ ಕನ್ಯೆಯನ್ನು ಮದುವೆ ಮಾಡಿಕೊಳ್ತಕ್ಕಂಥ ಅವರು ಎಲ್ಲಿರಬಹುದು ಬನ್ನಿ. ಆದರೆ ದುರ್ದೈವ, ಆಕೆಯ ತೇಜಸ್ಸಿಗೆ ಬೆದರಿ ಬಂದವರೆಲ್ಲ ನೋಡಿ ಅಯ್ಯೋ ಅಗ್ನಿ ಇದ್ದಾಗಿದ್ದಾಳೆ ಹುಡುಗಿ, ಹುಡುಗಿ ಇದು ನಮಗೆ ಬೇಡ ಅಂತ ಎಲ್ಲರೂ ತಿರಸ್ಕಾರ ಮಾಡಿದರು. ಸಾವಿತ್ರಿ ಹೆಸರಿಟ್ಟುಕೊಂಡದ್ದಕ್ಕೆ ಆಗ ತಿರಸ್ಕಾರ ಮಾಡಿದರು. ಯಾವಾಗ? ಎಷ್ಟು ಸಾವಿರ ವರ್ಷಗಳ ಹಿಂದೆ? ಮಹಾಭಾರತಕ್ಕಿಂತ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ನಡೆದೋಯಿತು. ಆಕೆ ತೇಜಸ್ ಹೇಗಿತ್ತು? ಭಗವತಿ ಪ್ರಸಾದದಿಂದ ಹುಟ್ಟಿದ ಮಗು. ಅಯ್ಯೋ ಇವಳು ಸಂಸಾರಕ್ಕೆ ಯೋಗ್ಯಳಲ್ಲ, ಇವಳ ಜೊತೆಯಲ್ಲಿ ಸಂಸಾರ ಮಾಡೋದು ಭೋಗಕರಳಲ್ಲ, ಹುಡುಗಿ ಬೇಡ ಎಂಬುದಾಗಿ ಆಗ ತಂದೆ ತುಂಬಾ ದುಃಖಪಟ್ಟ. ಸಕಾಲ ಕನ್ಯಾದಾನ ಮಾಡಿದ್ರೆ ಕನ್ಯೆ ಹಡದವರಿಗೆ ದೋಷ ಬರ್ತದೆ, ಆದ್ದರಿಂದ ಅಮ್ಮ ನೀನೇ ಲೋಕ ಸಂಚಾರ ಮಾಡು, ನಿನಗೆ ಸರಿಯಾದ ಗಂಡನ ನೀನೇ ಹುಡುಕಿಕೋ ಅಂತ ಪರ್ಮಿಷನ್ ಕೊಟ್ಟ. ಇದು ಸ್ವಲ್ಪ ಮಾಡ್ರನ್ನಿದೆ, ನಿನಗೆ ಸರಿಯಾದ ಗಂಡ ನೀನೇ ಹುಡುಕೋ ಅಂತ ಪರ್ಮಿಷನ್ ಕೊಟ್ಟ ಮಹಾರಾಯ. ಇವಳೇನು ಮಾಡಿದಳು? ಲೋಕ ಎಲ್ಲ ಸಂಚಾರ ಮಾಡಿದಳು. ಧಾರ್ಮಿಕ ಹುಡುಗಿ, ಮಂತ್ರದಿಂದ ಹುಟ್ಟಿದವಳು. ಸಾಲ್ವ ದೇಶದಲ್ಲಿ ಒಬ್ಬ ದೊರೆ ಇದ್ದ, ಜುಮತ್ಸೇನ ಅಂತ. ಅದು ಭಾರತ ದೇಶದ ಸಾಲ್ವ ಅಂದ್ರೆ ಗುಜರಾತ್ ಪ್ರಾಂತ ಅದು. ಆ ದೊರೆಗೆ ಅಕಾಲದಲ್ಲಿ ಎರಡೂ ಕಣ್ಣು ಹೋಯಿತು, ಕುರುಡಾಗಿ ಬಿಟ್ಟ. ಆ ಕಣ್ಣು ಬರ್ತದೆ ಆಮೇಲೆ, ಕಥೆ ಕೇಳಿದವರಿಗೆ ಇದೆಲ್ಲ ಒಳ್ಳೆ ಪ್ರಾಪ್ತಿಗೆ ಹೇಳ್ತೇನೆ. ಎರಡೂ ಕಣ್ಣು ಹೋದವದು. ಶತ್ರುಗಳು ಬಂದು ಇವನ ರಾಜ್ಯದ ಮೇಲೆ ಮುತ್ತಿಗೆಯನ್ನು ಹಾಕಿದರು, ಅವನನ್ನು ಕಾಡಿಗೆ ಓಡಿಸಿಬಿಟ್ರು. ಒಂದು ಪುಟ್ಟು ಮಗು ಇತ್ತು ಅವನಿಗೆ, ಆ ಮಗುವಿಗೆ ಸತ್ಯವಂತ ಸತ್ಯವಾನ್ ಅಂತ ಹೆಸರಿತ್ತು. ಆ ಸತ್ಯವಂತನನ್ನು ವರ್ಣನೆ ಮಾಡ್ತಾರೆ, ಅತ್ಯಂತ ಸ್ಫುರದ್ರೂಪಿ, ಒಳ್ಳೆ ಮಂತ್ರನಿಷ್ಠ, ಒಳ್ಳೆ ಕ್ಷತ್ರಿಯ, ಆದರೆ ಅಡವಿಯಲ್ಲಿ ಬೆಳೀತಾ ಇದ್ದಾನೆ ಮಗು. ಎಲ್ಲೆಲ್ಲ ಹೋದ್ಲು, ಊರಲ್ಲೆಲ್ಲ ನೋಡಿದ್ಲು, ಸರಿಯಾದ ಗಂಡ ಯಾವ ರಾಜಧಾನಿಯಲ್ಲೂ ಸಿಕ್ಕಲಿಲ್ಲ. ರೂಪ ಇದ್ರೆ ಬುದ್ಧಿ ಇಲ್ಲ, ಬುದ್ಧಿ ಇದ್ರೆ ರೂಪ ಇಲ್ಲ, ಬುದ್ಧಿ ರೂಪ ಎರಡೂ ಇದ್ರೆ ನಡತೆ ಇಲ್ಲ, ಬುದ್ಧಿ ರೂಪ ನಡತೆ ಇದ್ರೆ ಕುಲವಿಲ್ಲ, ಕುಲವಿದ್ರೆ ಶೀಲವಿಲ್ಲ, ಮತ್ತೊಂದಿಲ್ಲ. ಹುಡುಕಿ ಹುಡುಕಿ, ಓ ಇಲ್ಲೊಬ್ಬ ಇದ್ದ, ನಮ್ಮ ರಾಜ ಕಾಡಿಗೆ ಹೋಗ್ಬಿಟ್ಟಿದ್ದಾನೆ, ಬದುಕೋದಕ್ಕೆ ಅವನ ಆಶ್ರಯದಲ್ಲಿ ನೋಡು ಅಂತ ಯಾರೋ ಹೇಳಿದ್ರು. ಕಾಡಿಗೆ ಹೋದಳು, ಸತ್ಯವಂತನನ್ನು ನೋಡಿದಳು. ನೋಡಿದ ಕೂಡಲೇ ಇವನೇ ನನಗೆ ಗಂಡ ಅಂತ ನಿಷ್ಕರ್ಷ ಮಾಡಿಕೊಂಡು ಅರಮನೆಗೆ ಬಂದಳು. ಅಪ್ಪಾಜಿ, ಗಂಡನನ್ನು ನೋಡಿದ್ದೇನೆ. ಎಲ್ಲಿದ್ದಾನಮ್ಮ? ಕಾಡಲ್ಲಿದ್ದ. ಏನಂದೆ? ಕಾಡಲ್ಲಿದ್ದಾನೆಯೇ, ಎಲ್ಲಾದರೂ ಉಂಟೇನೆ, ಚೆನ್ನಾಗಿ ಬೆಳೆಸಿದ್ದೇನೆ, ಸರಿಯಾಗಿ ಯೋಚನೆ ಮಾಡು. ಇಲ್ಲ ಇಲ್ಲ, ನಾನು ಅವನು ನೋಡಿದ್ದಾಯಿತು, ಅವನು ಒಪ್ಕೊಂಡಿದ್ದಾನೆಯೇ. ಒಪ್ಪದೇ ಏನು ಮಾಡ್ತಾನೆ, ನನ್ನನ್ನು ನೋಡಿ ಅವನನ್ನೇ ಮದುವೆಯಾಗಬಹುದು ಅಂತ ಹೇಳಿ ತಂದೆಯೂ ವಿಧಿ ಇಲ್ಲದೆ ಆಯ್ತಮ್ಮ ನಿನ್ನಿಷ್ಟ ಅಂತ ಎಲ್ಲ ತೀರ್ಮಾನ ಆಯಿತು. ಮಾತಾಡಿದ್ರು, ಕೊಡೋದು ತಕ್ಕೊಳ್ಳೋದೇನು ಬಂತು? ಗಂಡಿನ ಕಡೆಯವರು ಕೊಡೋಕೆ ಏನೂ ಇಲ್ಲ, ಗಂಡು ಮಾತ್ರ ಕೊಡ್ತಾ ಇದ್ದಾರೆ. ಹೆಣ್ಣಿನ ಕಡೆಯಿಂದ ಏನು ಕೊಟ್ಟರು ಇಟ್ಕೊಳ್ಳೋಕೆ ಅವರು ಜಾಗ ಇಲ್ಲ, ಬೊಕ್ಕಸ ಇಲ್ಲ, ಕಬ್ಬಿಣ ಕಪಾಟ್ ಇಲ್ಲ, ಮತ್ತೊಂದಿಲ್ಲ, ಬ್ಯಾಂಕ್ ಇಲ್ಲ. ಇದೊಂದು ವಿಚಿತ್ರವಾದ ಮದುವೆ ಆಯ್ತಲ್ಲ, ಇದೊಂದು ರೀತಿಯ ಸ್ವಯಂವರ. ಇದು ನಿಶ್ಚಯ ಆಯಿತು, ಮದುವೆ ಇನ್ನೂ ಆಗಿಲ್ಲ. ಅಷ್ಟರಲ್ಲಿ ನಾರದ ಮಹರ್ಷಿಗಳು ಬಂದರು ಮದ್ರದೇಶದ ಅಶ್ವಪತಿಯ ಸಭೆಗೆ. ಅವರು ಕೇಳಿದ್ರು, ಎಲ್ಲಿ ಮಗಳಲ್ಲಿ ಕಾಣ್ತಾ ಇಲ್ವಲ್ಲ? ಎಲ್ಲ ಇಲ್ಲೇ ಇದ್ದಾಳೆ. ಸಾವಿತ್ರಿ ಎಲ್ಲಿದ್ದೀಯ ಬಾರೆ, ನಾರದರು ಬಂದಿದ್ದಾರೆ, ಬಾಮ್ಮ ಅರ್ಘ್ಯ ಪಾದ್ಯ ಕೊಡು. ಸರಿ, ಉಪಚಾರವೆಲ್ಲ ಮಾಡಿದ್ಲು, ಕೆಳ ಕೂತ್ಕೊಂಡ್ಲು. ಸರಿ ಅಮ್ಮ, ನೀನು ಹೋಗಿ ಆಚೆಗೆ ಅಂತ ಏನೋ ತಗೊಂಬಾ ಅಂತ ಹೇಳಿ ಕಳಿಸಿ. ದೊರೆ ಕಿವಿಯನ್ನು ಕಳಿಸಿದರು. ಈ ಹುಡುಗಿ ಎಲ್ಲವರ ನೋಡಿದ್ದೀರಿ, ಜುಮತ್ಸೇನು ನಮಗ. ಅಯ್ಯೋ ನಾರಾಯಣ ಅಂದ್ರು ನಾರದರು. ಯಾಕಪ್ಪ ಏನಾಯಿತು? ಅವನು ಮೊದಲೇ ರಾಜ್ಯಭ್ರಷ್ಟ. ಅವನು ಅವನಿರೋದು ಯಾವ ಕಾಡು ಹೇಳೇನು? ಮೇಧ್ಯಾರಣ್ಯವಾಸಿ. ಮೇಧ್ಯಾರಣ್ಯ ಅಂತ ಒಂದು ಕಾಡು ತಮಿಳುನಾಡಲ್ಲಿ, ವೇದಾರಣ್ಯಂ ಅಂತ ಒಂದಿದೆ. ಅದು LTTEಯವರು ಈ ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸ್ ತಮಿಳುನಾಡಿನಿಂದ ಕೊಲಂಬೋಗೆ ಸಪ್ಲೈ ಮಾಡೋ ಜಾಗ. ಅದು ಒಳಗಡೆಯೇ ಕೊರೆದು ಬಿಟ್ಟಿದ್ದಾರೆ ಗುಹೆಯನ್ನು ಈ ತಮಿಳುನಾಡಲ್ಲಿ. ಅದು ಕಾಡು, ಇದು ಮೇಧ್ಯಾರಣ್ಯದಲ್ಲಿದ್ದಾನೆ. ರಾಜ್ಯಭ್ರಷ್ಟ, ತಂದೆಗೆ ಕಣ್ಣು ಇಲ್ಲ, ಎರಡೂ ಕಣ್ಣು ಕುರುಡಾದವನು ಮಹಾರಾಜರೇ. ಇನ್ನೊಂದು ಹೇಳ್ತೇನೆ, ಯಾವನು ನಿಮ್ಮ ಮಗಳಿಗೆ ವರ ಆಗ್ತಾ ಇದ್ದಾನೆಯೋ ಅವನಿಗೆ ಇನ್ನೊಂದೇ ಒಂದು ವರ್ಷ ಆಯುಷ್ಯ ಇದೆ. ಇದು ದೇವರಹಸ್ಯ. ಒಂದು ವರ್ಷ ಆದ್ಮೇಲೆ ನಿಮ್ಮ ಹುಡುಗಿ ವಿಧವೆಯಾಗ್ತಾಳೆ, ಇಂಥವನಿಗೆ ಯಾತ ಕೊಡ್ತಾ ಇದ್ದೀರಿ? ಯೋಚನೆ ಮಾಡಿ.
ಆಮೇಲೆ ಹುಡುಗಿನ ಕರೆದ್ರು, ಹುಡುಗಿ ಹತ್ತಳು, ಗೋಳಾಡಿದಳು. ಅದೆಲ್ಲ ಏನೂ ಇಲ್ಲ, ನಾನು ಅವನನ್ನೇ ಮದುವೆಯಾಗುವುದು, ಏನಮ್ಮ ನಿನ್ನ ಹಠ ಅಂತ ಕೇಳಿದರೆ. ಅದಕ್ಕೆ ಅವಳು ಮಾತುಗಳನ್ನು ಆಡ್ತಾಳೆ. ಎಂಥ ಮಾತನ್ನ? ಸಕೃದಂಶೋ ನಿಪತತಿ ಸಕೃತ್ ಕನ್ಯಾ ಪ್ರದೀಯತೆ ಸಕೃದಾಹ ದದಾನೀತಿ ತ್ರೀಣ್ಯ ಏತಾನಿ ಸಕೃತ್ ಸಕೃತ್. ಮರೆಯದೇ ಇರೋ ಮಾತು. ಒಂದೇ ಸಲ ಮಾಡುವುದು ಮೂರು ಕೆಲಸ. ಸಕೃದಂಶೋ ನಿಪತತಿ, ಗಂಡು ಹೆಣ್ಣು ರಕ್ತದ ಬಿಂದುಗಳು ಒಂದು ಶಿಶುವಾಗುವಾಗ ಬಹಳಷ್ಟು ರಕ್ತ ಸೇರೋದಿಲ್ಲ. ಒಂದೇ ಹನಿ ಗಂಡಿನ ವೀರ್ಯ, ಶುಕ್ಲ ಶೋಣಿತಗಳು, ಒಂದೇ ಹನಿ ಹೆಣ್ಣಿನ ರಕ್ತ, ಆ ಒಂದರಿಂದಲೇ ಸೇರಿ ಒಂದು ಶಿಶು ಉಂಟಾಗುತ್ತೆ. ಆ ಶಿಶು ಅಂಗವೈಕಲ್ಯವಿಲ್ಲದೆ ಬುದ್ಧಿ ಕೆಡದೇ ಇರಬೇಕಾದ್ರೆ ಆ ಒಂದು ಹನಿ ರಕ್ತವನ್ನು ಪುರುಷ ಕಾಪಾಡಿಕೊಳ್ಳಬೇಕು, ಸಂಸ್ಕಾರದಲ್ಲಿ ಜೀನ್ಸ್ ನಲ್ಲಿ ಬರಬೇಕು, ಹೆಣ್ಣು ಕಾಪಾಡಿಕೊಳ್ಳಬೇಕು, ಚಾರಿತ್ರ ಶುದ್ಧವಾಗಿರಬೇಕು. ಒಂದೇ ಹನಿ ಸೇರುತ್ತೆ. ಸಕೃದಂಶೋ ನಿಪತತಿ ಸಕೃತ್ ಕನ್ಯಾ ಪ್ರದೀಯತೆ. ಕನ್ಯಾದಾನ ಮಾಡುವ ಎಷ್ಟು ಸಲ? ಒಂದೇ ಸಲ. ಒಬ್ಬ ಹುಡುಗ, ನನ್ನ ಸ್ಟೂಡೆಂಟ್, ಇಂಗ್ಲಿಷ್ ಬರೆದಿದ್ದವನು, ಅವನಿಗೆ ಮೇಷ್ಟ್ರು ನಾನು ಕರ್ಮ. ಒಂದು ಲಗ್ನ ಪತ್ರಿಕೆ ತಗೊಂಬಂದ. ಏನೋ ಇದು ಸರ್, ದಿಸ್ ಈಸ್ ದಿ ಫಸ್ಟ್ ಟೈಮ್ ಐ ಆಮ್ ಗೆಟಿಂಗ್ ಮ್ಯಾರಿಡ್, ಪ್ಲೀಸ್. ಮುಟ್ಟಾಳ ಅವನಿಗೆ ಈ ಫಸ್ಟ್ ಟೈಮ್ ಅಂತ ಅಂದ್ರೆ ಏನರ್ಥ? ಜೀವನದಲ್ಲಿ ಅಪೂರ್ವವಾದ ಸಂದರ್ಭ, ಮದುವೆ ಒಂದೇ ಒಂದು ಸಲ ಬರ್ತದೆ, ನೀವು ಬನ್ನಿ ಅಂತ ಕರಿಬೇಕು. ಇದು ಗೊತ್ತಿಲ್ಲದೆ ಬಹಳ ಪ್ರಯೋಗ ನೋಡಿ. ದಿಸ್ ಈಸ್ ಇದನ್ನು ಹುಡುಗಿ ಏನಾದ್ರು ಹೇಳಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿ. ದಿಸ್ ಈಸ್ ದಿ ಫಸ್ಟ್ ಟೈಮ್ ಐ ಆಮ್ ಗೆಟಿಂಗ್ ಮ್ಯಾರಿ. ಅವನ ಎಲೆ ಹಾಕಲ್ಲ ಕಾಣೋ, ಇನ್ನೊಂದ್ಸಲ ನನ್ನ ಮೇಷ್ಟು ಅಂತ ಹೇಳ್ಕೊಂಡು ಹೋಗ್ಬೇಡ, ನನ್ನ ಮರ್ಯಾದೆ ಹೋಗ್ತದೆ. ಕನ್ಯಾದಾನ ಮಾಡುವಾಗ ಎಷ್ಟು ಸಲ ಮಾಡ್ತೀರಿ? ಸಕೃತ್ ಕನ್ಯಾ ಪ್ರದೀಯತೆ. ಒಂದೇ ಸಲ ಕನ್ಯಾದಾನ ಮಾಡುವುದು. ಬದುಕಿದ್ರು ಬಾಳಿದ್ರು ಬಿಟ್ಟರು ವ್ಯತ್ಯಾಸವಾದರೂ, ಮ್ಯಾರೇಜ್ ಈಸ್ ಬೋತ್ ಎ ರಿಸ್ಕ್ ಅಂಡ್ ಅನ್ ಆಪರ್ಚುನಿಟಿ. ಭಾರತೀಯ ಸಂಪ್ರದಾಯದಲ್ಲಿ ಮದುವೆ ಎಂಬುದರಲ್ಲಿ, ವಿವಾಹವೆಂಬುದರಲ್ಲಿ ರಿಸ್ಕ್ ಇರ್ತದೆ. ಆ ಗಂಡ ಕೆಟ್ಟರೆ ಅಥವಾ ಹೆಂಡತಿ ಕೆಟ್ಟರೆ ಸಂಸಾರ ಎಕ್ಕ ಹುಟ್ಟಿ ಹೋಗ್ತದೆ. ಬಾಳಿದ್ರೆ ಚೆನ್ನಾಗಿ ಬಾಳ್ತಾರೆ ಅವರಿಬ್ಬರ ಕೈಯಲ್ಲಿ. ಇವನ ಗುಣದಿಂದ ಅವಳು ಚೆನ್ನಾಗಾಗ್ಬೋದು, ಅವಳ ಗುಣದಿಂದ ಇವನು ಚೆನ್ನಾಗಾಗ್ಬೋದು. ಒಂದು ನಾಸ್ತಿಕವಾದರೆ ಅದನ್ನು ಪರಿವರ್ತನೆ ಮಾಡುವ ಶಕ್ತಿ ಇನ್ನೊಂದರಲ್ಲಿರಬೇಕು. ಸಕೃತ್ ಕನ್ಯಾ ಪ್ರದೀಯತೆ ಸಕೃದಾಹ ದದಾನೀತಿ. ದಾನ ಕೊಡುವಾಗಲೂ ಅಷ್ಟೇ, ಒಂದೇ ಸಲ ಕೊಡಬೇಕು. ಕೊಡ್ತೇನೆ ಅಂತ ಹೇಳೋದು, ಕೊಡ್ತೀನಿ ಅಂತ ಹೇಳಿದ್ನೆ ಅಂತ ಆಮೇಲೆ ಕೇಳೋದು, ಆಮೇಲೆ ಬನ್ನಿ ಅಂತ ಹೇಳೋದು ಅಲ್ಲ. ಕೊಟ್ಟು ಕೆಟ್ಟವರಿಲ್ಲ, ಕೊಟ್ಟದ್ದು ತನಗೆ, ಇದು ಬೈತಿಟ್ಟದ್ದು ಪರರಿಗೆ. ಯಾವ ದಾನ ಸ್ವೀಕಾರ ಮಾಡ್ತಾನೆ, ಅವನು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದ್ರೆ ಅವನ ಮನೆ ಹಾಳಾಗ್ತದೆ. ಕೊಟ್ಟವರು ಕೆಡುವುದಿಲ್ಲ, ಒಂದೇ ಸಲ ಕೊಡುವುದು. ಐ ಆಮ್ ಸಾರಿ ಇದು ವಾಪಸ್ ತಗೊಳ್ಳೋದಲ್ಲ. ಎಷ್ಟೋ ದುಃಖದ ಕಥೆಗಳು ನನಗೆ ಹೆದೆ ಜಲ್ಲಂತಿದೆ. ನಮ್ಮ ತಂದೆಯವರು, ಇದು ನಾ ಹೇಳೋದು 42-43 ಇಸ್ವಿಯಲ್ಲಿ, ನಮ್ಮೂರಲ್ಲೊಂದು ಶ್ರೀನಿವಾಸನ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಪರಂಪರೆಯಿಂದ ನಮ್ಮ ವಂಶದವರು ವೇದ ಪಾರಾಯಣ, ರಾಮಾಯಣ ಪಾರಾಯಣ ಮಾಡ್ತಿದ್ರು, ರಾಮೋತ್ಸವ. ಆ ರಾಮೋತ್ಸವದಲ್ಲಿ 10 ದಿವಸ ಏಕಾಸನದಲ್ಲಿ ಕೂತರೆ ಬಿಟ್ಟು ಎಳದೆ ಪಾರಾಯಣ ಮಾಡ್ತಿದ್ರು ನಮ್ಮ ತಂದೆಯವರು. 6-7 ಗಂಟೆಗೆ ಅನ್ನಿಕ ಮುಗಿಸ್ಕೊಂಡು ಕುಡ್ತಾರೆ, 1-2 ಗಂಟೆಗೆ ಹೇಳುವರು. ಅಲ್ಲಿ ತನಕ ಮೇಲೆ ಕೇಳ್ತಾ ಇರಲಿಲ್ಲ ಆ ಸ್ವಾಮಿ. ಆ ಸೀಟ್ ಸುಡುವುದು ನೆಲದಲ್ಲಿ, ಅವರು ಕೂತ ಜಾಗದಲ್ಲಿ ನಿಲ್ಲೋಕಾಗ್ತಿರಲಿಲ್ಲ ನಮಗೆ. ನವಾನ್ನ ಪಾರಾಯಣ ಮಾಡಿ 10ನೇ ದಿವಸ ಎಲ್ಲರಿಗೂ ರಾಮಾಯಣದ ಕಥೆಯನ್ನು 1,000 ಸಲ ಉಣಬಡಿಸಿದ್ರು. ಆ ದೇವಸ್ಥಾನಕ್ಕೆ ಒಬ್ಬರು ಕನ್ವೀನರ್ ಇದ್ರು, ಶ್ರೀ ವೈಷ್ಣವರಲ್ಲ, ಅವರಿಗೆ ರಾಮಾಯಣದ ಮಹಿಮೆ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಒಂದು ಅಡ್ಡ ಹಾಕುವರು, ದೇವರಿಗೆ ತೆಂಗಿನಕಾಯಿಯೇ ಕೊಡಬೇಕೇನು. ಬಾಳೆ ಅವರು ದೊಡ್ಡ ಹುಳು ತೋಗೋಷ್ಟು ಐಶ್ವರ್ಯ ಇತ್ತು, ಅವ್ರ ಮನೆಯಿಂದ ಕೊಟ್ಟಿದ್ರು ಬರ್ತಿತ್ತು. ಬಾಳೆಹಣ್ಣಿಟ್ಟರಾಗೋದಿಲ್ವೇ, 2 ಕರ್ಪೂರದ ಕಡ್ಡಿ ಯಾತಕ್ಕೆ ಬೇಕು, 1 ಇಟ್ಟರಾಗೋದಿಲ್ವೇ, ಏನು ಕೊಡಬೇಡಿಪ್ಪ, ಮನೆಯಿಂದೇ ತರ್ತೇವೆ ಅಂತೇಳಿ. ಕೊನೆಯ ದಿವಸ ಏನು ಮಾಡಿದ್ದಾರೆ, 42ನೇ ಇಸವಿ, 10 ರೂಪಾಯಿ ಸಂಭಾವನೆ ಇಟ್ಟುಕೊಟ್ರು. ರಾಮಾಯಣ ಓದಿದ್ದೆ 10 ರೂಪಾಯಿ ಈಗೇನು ಇಲ್ಲ, ಆಗಿನ ಕಾಲದ ನಾ ಹೇಳೋದು. ಮನೆಗೆ ಬಂದು ನಮ್ಮ ತಂದೆಯವರು, ಇವತ್ತು ದೇವರು ಕೈ ತುಂಬ ಕೊಟ್ಟುಬಿಟ್ಟ ಹಣವನ್ನು ಸಂಪಾದನೆ 10 ರೂಪಾಯಿ ಅಂಥೇಳಿ ದೇವರೆದುರಿಗಿಟ್ಟು ಆನಂದ ಭಾಷ್ಪ ಸುರಿಸಿದ್ದಾರೆ. ಹೇಳಿದ್ನೆ ಮಾತನ್ನು ಎಲ್ಲರೊಂದು ಕಡೆ ಕತೆ. ಮೈಸೂರಲ್ಲೊಬ್ಬರು ಪಂಡಿತರು ಗೊಳೋ ಅಂತ ಹತ್ತುಬಿಟ್ರು ಟೀ ನರ್ಸಿಯವರು, ಇದನ್ನು ಕೇಳಿ ಮಠದಲ್ಲಿ ಹಿಂದಿನಿಂದ ಬಂದರು. 10 ರೂಪಾಯಿ ಸಭೆಯಲ್ಲಿ ಕೊಟ್ಟವರು ವಾದ್ಯಾರ ಸ್ವಾಮಿಗಳೇ, ಅದು ಕೈ ತಪ್ಪಿ ಬಂದುಬಿಟ್ಟಿದೆ 10 ರೂಪಾಯಿ, ನಿಮಗೆ ಸಲ್ಲಬೇಕಾದ್ದು ಬರೇ 6 ರೂಪಾಯಿ, 4 ವಾಪಸ್ ಕೊಡಿ. ನಮ್ಮ ತಾಯಿಗೆ ಹೇಳಿದ್ರು ತಗೊಂಬಾರ್ದನ್ನ ಅಂಥೇಳಿ, ಈ 10 ರೂಪಾಯಿ ನೀವೇ ಇಟ್ಕೊಳ್ಳಿ, ಇದರಿಂದ ನಾವು ಬದುಕಬೇಕಾದ್ದಿಲ್ಲ ಅಂತ ಕೊಟ್ಟು ಆಯ್ತು ನಿಮ್ಮ ಇಷ್ಟ ಅಂತ ಅಂತ ತಗೊಂಡು ಹೋದ್ರು ಅವರು.
ಅದೇ ವರ್ಷ ಅವರ ಮನೆ ಹಿತ್ತಲಲ್ಲಿ ಹುಲ್ಲಿನ ಮೆದೆ ಹಾಕಿದ್ರು. ಹುಡುಗರಿಬ್ಬರು ರಾಮಾಯಣದ ಕಥೆ ಕೇಳಿ ಲಂಕಾದಹನ ಮಾಡ್ತೇವೆ ಅಂತ ಬೆಂಕಿ ಪೆಟ್ಟಿಗೆ ಹಚ್ಚಿ ಅವರ ಮನೆಯೇ ಉರಿದು ಬೂದಿಯಾಗಿ ಹೋಯಿತು.